Welcome you all. Now, today we will see the problems. Ivattu problems nodana. Ninne concepts clear agittu columns mele. Iga columns mele problems na solve madana. Okay. Problem solve madbekadra before ninne idu solve revision madbekadra ill main namge enantandre Euler's equation sigutada. Euler's equation equal to pi square divided by l square ei antirtada. ಇಲ್ಲಿ ಎಲ್ ಅಂತಂದ್ರೆ ಎಲ್ ಇ ಅಂತಂದಾಗ್ತದ ಎಫೆಕ್ಟಿವ್ ಲೆಂತ್. ಈ ಎಫೆಕ್ಟಿವ್ ಲೆಂತ್ಗಳು ಬೇರೆ ಬೇರೆ ಇದಾವ, ನಿನ್ನೆ ನಾ ಆಲ್ರೆಡಿ ಡಿಸ್ಕಷನ್ ಮಾಡಿದ. ಸೆವೆನ್ ಕಂಡೀಷನ್ಸ್ ಅದಾವ. ಫಸ್ಟ್ ಫೋರ್ ಕಂಡೀಷನ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ಆ ಫಸ್ಟ್ ಫೋರ್ ಕಂಡೀಷನ್ಸ್ ಬಂದಿತ್ತು ಅಂದ್ರೆ ನಿಮಗೆ ಆಲ್ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಟಚ್ ಮಾಡ್ಬೋದು. ನೆಕ್ಸ್ಟ್ ಎಲ್ಲ ಸೆವೆನ್, ಆಲ್ ಸೆವೆನ್ ನಿಮ್ಗೆ ಗೊತ್ತಿದ್ರೆ ಈವನ್ ಗೇಟ್ ಎಕ್ಸಾಮ್ ಕೂಡ ನೀವು ಟಚ್ ಮಾಡ್ಬೋದು ಬೈ ದಿಸ್ ಕಾನ್ಸೆಪ್ಟ್. ಓಕೆನಾ? ನಾವು ವಿಲ್ ಗೋ ಒನ್ ಬೈ ಒನ್. ಫಸ್ಟ್ ಕ್ವಶನ್ ನೋಡೋಣ. ದ ರೇಷಿಯೋ ಆಫ್ ಯೂಲರ್ಸ್ ಬಕ್ಲಿಂಗ್ ಲೋಡ್ ಆಫ್ ಅ ಕಾಲಮ್ ವಿತ್ ದ ಸೇಮ್ ಪ್ಯಾರಾಮೀಟರ್ ಹ್ಯಾವಿಂಗ್ ಒನ್ ಎದ್ ಬೋತ್ ಎಂಡ್ ಫಿಕ್ಸ್ಡ್ ಅಂಡ್ ಬೋತ್ ಎಂಡ್ ಹಿಂಜಸ್ ಅಂತ ಹೇಳಿದ್ರು. ಫಸ್ಟ್ ಏನಂತೆ, ಬೋತ್ ಎಂಡ್ ಫಿಕ್ಸ್ಡ್ ಅಂತ ಹೇಳಿದರು. ನಾನು ಹೇಳಿದ್ದೆ ಬೋತ್ ಎಂಡ್ ಫಿಕ್ಸ್ ಇತ್ತು ಅಂತಂದ್ರೆ ಇದ್ರದ್ದು ಎಷ್ಟು ಕಂಟ್ರಿಬ್ಯೂಟ್ ಆಗ್ತದೆ, ಹಾಫ್ ಆಗ್ತದೆ. ಅಂದ್ರೆ ಇದ್ರದ್ದು ಎಲ್ ಬೈ ಟೂ ಆಗ್ತದೆ. ಎಲ್ ಇ ಈಕ್ವಲ್ ಟು ಎಲ್ ಬೈ ಟೂ ಬರ್ತದೆ. ನೆಕ್ಸ್ಟ್ ಬೋತ್ ಹ್ಯಾಂಡ್ ಇಂಜ್ಡ್ ಅಂತಂದ್ರೆ ಪೂರಾ ಎಂಟೈರ್ ಕಾಲಮ್ ಕಂಟ್ರಿಬ್ಯೂಟ್ ಮಾಡ್ತದೆ. ದೇರ್ ಫೋರ್ ಎಲ್ ಈಕ್ವಲ್ ಟು ಎಲ್ ಬರ್ತದೆ. ಅವ್ರೇನು ಕೇಳಿದ್ರೆ ದ ರೇಷಿಯೋ ಆಫ್ ಯೂಲರ್ಸ್ ಬಕ್ಲಿಂಗ್ ಲೋಡ್ ಆಫ್ ಅ ಕಾಲಮ್ ಅಂತ. ಅಂದ್ರೆ ಈ ಕಾಲಮ್ದು ಬಕ್ಲಿಂಗ್ ಲೋಡ್ ಏನಾಗ್ತದೆ, ಪಿ ಇ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್. ಎಲ್ ಇ ಅಂತಂದ್ರೆ ಏನು, ಇದು ಎಲ್ ಸ್ಕ್ವೇರ್ ಬೈ ಟೂ ಸ್ಕ್ವೇರ್, ಎಲ್ ಇ ಸ್ಕ್ವೇರ್ ಆಯ್ತು ಈಗ ಇದು. ಓಕೆ, ದಟ್ ಆಮೇಲೆ ಈ ಕಡೆಗೆ ಏನು ಬರ್ತದೆ, ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಆಗ್ತದೆ. ಇವೆರಡಕ್ಕೆ ಏನು ಹೇಳಿದಾರೆ, ದ ರೇಷಿಯೋ ಅಂತ ಹೇಳಿದ್ರು. ಇವೆರಡಕ್ಕೂ ಹಿಂಗೆ ಹಾಕಿದ್ರೆ ರೇಷಿಯೋ ಸಿಗ್ತದೆ. ಪೈ ಸ್ಕ್ವೇರ್ ಈ ಸ್ಕ್ವೇರ್ ಡಿನಾಮಿನೇಟರ್ ಕ್ಯಾನ್ಸಲ್ ಆಯಿತು, ಎಲ್ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು. ಇಲ್ಲಿ ಏನು ಉಳಿತು ಅಂತಂದ್ರೆ ಒನ್ ಬೈ ಫೋರ್ ಉಳಿತು ಡಿವೈಡೆಡ್ ಬೈ, ಈ ಕಡೆಗೆ ಏನು ಉಳಿತು ಅಂದ್ರೆ ಏನು ಉಳಿದಿಲ್ಲ, ಒನ್ ಉಳಿತು. ಹಾಗಾದ್ರೆ ಇದನ್ನು ಬಿಟ್ಟು ಬಿಡೋಣ. ಅವಾಗ ಏನಂತ, ಒನ್ ಬೈ ಫೋರ್ ಅಂದ್ರೆ ಫೋರ್ ಮೇಲೆ ಹೋಗ್ತದೆ, ಫೋರ್ ಆನ್ಸರ್ ಆಗ್ತದೆ. ದೇರ್ ಫೋರ್ ಬಿ ಈಸ್ ಅ ಕರೆಕ್ಟ್ ಆನ್ಸರ್. ನೆಕ್ಸ್ಟ್, ಅ ಪಿನ್ ಎಂಡೆಡ್ ಕಾಲಮ್ ಆಫ್ ಲೆಂತ್ ಎಲ್ ಮಾಡ್ಯುಲಸ್ ಆಫ್ ಎಲಾಸ್ಟಿಸಿಟಿ ಇ ಆ್ಯಂಡ್ ಸೆಕೆಂಡ್ ಮೂಮೆಂಟ್ ಆಫ್ ಇನರ್ಶಿ ಸೆಕೆಂಡ್ ಮೂಮೆಂಟ್ ಆಫ್ ಸೆಕ್ಷನಲ್ ಏರಿಯಾ ಐ ಈಸ್ ಲೋಡೆಡ್ ಸೆಂಟ್ರಿಕಲಿ ಬೈ ಕಂಪ್ರೆಸಿವ್ ಲೋಡ್ ಪಿ. ದ ಕ್ರಿಟಿಕಲ್ ಬಕ್ಲಿಂಗ್ ಲೋಡ್ ಪಿ ಸಿ ಆರ್ ಅಂತ ಕೇಳಿದ್ದಾರೆ. ಓಕೆ, ಪಿ ಸಿ ಆರ್ ಫಾರ್ಮುಲಾ ಏನಿದೆ ನಮ್ಮ ಹತ್ರ, ಪಿ ಇ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಅದ. ಇಲ್ಲಿ ಯಾವ ಕಂಡೀಷನ್ ಹೇಳಿದ್ರೆ ಪಿನ್ ಎಂಡೆಡ್ ಕಾಲಮ್ ಅಂತ ಹೇಳಿದ್ರು. ಇಲ್ಲಿ ಒಂದೇ ಹೇಳ್ಯಾರ, ಬಟ್ ನಾವು ಅಸ್ಯೂಮ್ ಮಾಡ್ಕೋಬೋದು. ನಾವು ಏನಂತಂದ್ರೆ ಎಂಡ್ ಏನದಾವಲ್ಲ, ಅವೆರಡು ಪಿನ್ ಆಗ್ಯಾವ ಅಂತ ತಿಳ್ಕೋಬೋದು. ಪಿನ್ ಆಗ್ಯದವ ಅಂತಂದ್ರೆ ಎಲ್ ಇ ಈಕ್ವಲ್ ಟು ಎಲ್ ಆಗ್ತದೆ. ದೇರ್ ಫೋರ್ ದಿಸ್ ಇಕ್ವೇಶನ್ ಎಲ್ಲಿದೆ ನೋಡ್ಕೋಬೇಕು ಈಗ. ಇಲ್ಲಿ ಪೈ ಸ್ಕ್ವೇರ್ ಕೆಳಗದ, ತಪ್ಪದ. ಇಲ್ಲಿ ಪೈ ಸ್ಕ್ವೇರ್ ಇ ಐ ತ್ರೀ ಬಂದದ, ತಪ್ಪಾಗ್ತದ. ಪೈ ಈಗ ಸ್ಕ್ವೇರ್ ಮಾಡಿಲ್ಲ, ತಪ್ಪಾಗ್ತದ. ಪೈ ಸ್ಕ್ವೇರ್ ಇ ಐ ಬೈ ಎಲ್ ಸ್ಕ್ವೇರ್ ಕರೆಕ್ಟ್. ದೇರ್ ಫೋರ್ ದಿಸ್ ಇಸ್ ಅ ಕರೆಕ್ಟ್ ಆನ್ಸರ್. ನೆಕ್ಸ್ಟ್, ವಾಟ್ ಈಸ್ ದ ಎಕ್ಸ್ಪ್ರೆಷನ್ ಫಾರ್ ದ ಕ್ರಿಪ್ಲಿಂಗ್ ಲೋಡ್ ಫಾರ್ ಅ ಕಾಲಮ್ ಆಫ್ ಲೆಂತ್ ಎಲ್ ವಿತ್ ಒನ್ ಎಂಡ್ ಫಿಕ್ಸ್ಡ್ ಅಂಡ್ ಅದರ್ ಎಂಡ್ ಫ್ರೀ ಅಂತ ಹೇಳಿದ್ದಾರೆ. ಓಕೆ, ಪಿ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಎಲ್ ಇ ಸ್ಕ್ವೇರ್ ಅಂತ ಅದ. ಈಗ ಎಲ್ ಇ ಅಂತಂದ್ರೆ ಯಾವ ಕಂಡೀಷನ್, ಈಗ ಇದು ನಮ್ಮ ಕಾಲಮಲ್ಲಿ ಒನ್ ಎಂಡ್ ಫಿಕ್ಸ್ ಅಂತೆ, ಇನ್ನೊಂದು ಯಾವುದಂತ ಫ್ರೀ ಅಂತ. ಇನ್ನೊಂದು ಎಂಡ್ ಫ್ರೀ ಅಂದ್ರೆ ಇದು ಹಿಂಗ್ ಬರ್ತದ, ಈ ನಾ ಈ ಹಿಂಟ್ ಹೇಳಿದ್ದೆ ನೆನ್ಪಿಡೋಕ, ಹಿಂಗೊಂದು ಕಾಲಮ್ ತಗೊಂಡು ಇನ್ನು ಹಿಂಗೊಂದು ಮಾಡ್ಕೋಬೇಕು. ಅವಾಗ ಏನಾಗ್ತದೆ, ಎಲ್ ಇ ಈಕ್ವಲ್ ಟು ಟೂ ಎಲ್ ಆಗ್ತದೆ. ಅವಾಗ ಇದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋಣ, ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಟೂ ಎಲ್ ಹೋಲ್ ಸ್ಕ್ವೇರ್ ಆಗ್ತದೆ. ದೇರ್ ಫೋರ್ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಫೋರ್ ಎಲ್ ಸ್ಕ್ವೇರ್ ಆನ್ಸರ್ ಆಗ್ತದೆ. ಎಲ್ಲದ ಪೈ ಸ್ಕ್ವೇರ್ ಟೂ ಮೇಲೆ ಇದೆ, ಬೇಡ. ಪೈ ಸ್ಕ್ವೇರ್ ಇ ಐ ಬೈ ಫೋರ್ ಎಲ್ ಸ್ಕ್ವೇರ್ ಕರೆಕ್ಟ್ ಆನ್ಸರ್. ಇದು ಯಾಕೆ ತಪ್ಪು, ಫೋರ್ ಮೇಲೆ ಬತ್ತೋಣ ತಪ್ಪು. ಇದು ಪಿ, ಇದು ಜನರಲ್ ಇಕ್ವೇಶನ್, ತಪ್ಪು. ಓಕೆ, ದಿಸ್ ಈಸ್ ಅ ಕರೆಕ್ಟ್ ಆನ್ಸರ್. ನೆಕ್ಸ್ಟ್, ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಪ್ರಾಬ್ಲಮ್ ಅದ ನೋಡ್ರಿ. ಗೇಟ್ ಒಳಗೆ ಕೇಳಿದ್ದು, ದ ಪಿಸ್ಟನ್ ರಾಡ್ ಡಯಾಮೀಟರ್ 20 mm ಆ್ಯಂಡ್ ಲೆಂತ್ 700 mm ಇನ್ ಅ ಹೈಡ್ರಾಲಿಕ್ ಸಿಲಿಂಡರ್ ಈಸ್ ಸಬ್ಜೆಕ್ಟೆಡ್ ಟು ಕಂಪ್ರೆಸಿವ್ ಫೋರ್ಸ್ ಆಫ್ 10 kN ಅಂತ ಹೇಳಿದ್ರು. ಒಂದು ಪಿಸ್ಟನ್ ಅದ, ಕಂಪ್ರೆಸಿವ್ ಮೆಂಬರ್ ಅದ, ಇದ್ರದ್ದು ಎಷ್ಟು ಡಯಾಮೀಟರು 20 mm ಅದ. ಡಯಾಮೀಟರ್ 20 mm ಅದ, ಲೆಂತ್ 700 mm ಅದ. ಲೆಂತ್ ಎಷ್ಟದ, 700 mm ಅದ. 2 mm ಒಳಗೆ ಅದವ, ಏನು ಪ್ರಾಬ್ಲಮ್ ಇಲ್ಲ. ಹೈಡ್ರಾಲಿಕ್ ಸಿಲಿಂಡರ್ ಇಸ್ ಸಬ್ಜೆಕ್ಟೆಡ್ ಟು ಕಾಂಪ್ರೆಸಿವ್ ಲೋಡ್ ಆಫ್ 10 kN ಅಂತೆ. ಹಂಗಾದ್ರೆ ಇದ್ರ ಮೇಲೆ ಎಷ್ಟು ಬಿದ್ದದ, 10 kN ಲೋಡ್ ಬಿದ್ದದ. ಓಕೆನಾ, ಡ್ಯೂ ಟು ಇಂಟರ್ನಲ್ ಪ್ರೆಷರ್. ಓಕೆ, ಇದು ಎಕ್ಸಿಯಲ್ ಲೋಡ್ ಸಿಕ್ಕದ,
ಕಂಪ್ರೆಸಿವ್ ಲೋಡ್ ಬಟ್ ಅದು ಯಾವುದಂದ್ರೆ ಇಂಟರ್ನಲ್ ಅದ ಅಂತ ಹೇಳಿದಾರೆ ಅವರು ಇಂಟರ್ನಲ್ ಪ್ರೆಷರ್ ದ ಎಂಡ್ ಕಂಡೀಷನ್ಸ್ ಫಾರ್ ದ ರಾಡ್ ಮೇ ಬಿ ಅಸ್ಯೂಮ್ಡ್ ಆಸ್ ಅ ಗೈಡೆಡ್ ಅಟ್ ದ ಪಿಸ್ಟನ್ ಆ್ಯಂಡ್ ಹಿಂಜ್ಡ್ ಅಟ್ ದ ಅದರ್ ಎಂಡ್ ಅಂತ ಹೇಳಿದ್ದಾರೆ ಇಲ್ಲಿ ಗೈಡೆಡ್ ಅಟ್ ದ ಪಿಸ್ಟನ್ ಅಂತಂದು ಹೇಳಿದ್ದಾರೆ ಅವರು ಇದ್ರದ್ದು ಸ್ವಲ್ಪ ಮೀನಿಂಗ್ ಅಂದರೆ ಈ ರೀತಿ ಪ್ರಾಬ್ಲಮ್ಸ್ ಆ್ಯಕ್ಚುಲಿ ಸಿವಿಲ್ ಇಂಜಿನಿಯರಿಂಗ್ ಒಳಗೆ ಬಂದಿರೋಂಗಿಲ್ಲ ಇವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಒಳಗೆ ಬರ್ತದೆ ಇಲ್ಲಿ ನಾವು ಗೈಡೆಡ್ ಅನ್ನೋದ್ರ ಮೀನಿಂಗ್ ಅನ್ನ ಸ್ವಲ್ಪ ನಾವು ಎಲಾಬ್ರೇಟ್ ಮಾಡ್ಬೇಕಾಗುತ್ತೆ ಆಸ್ ಎ ಸಿವಿಲ್ ಇಂಜಿನಿಯರ್ ಯಾಕಂತಂದ್ರೆ ಇದನ್ನು ಗೈಡೆಡ್ ಮಾಡ್ಯಾರ ಅಂತಂದ್ರೆ ಇಟ್ ಮೈಟ್ ಬಿ ದಿಸ್ ಒನ್ ಇದನ್ನ ಒಂದು ಒಂದು ಕಡೆಗೆ ಹಾರಿಜೆಂಟಲ್ ಮೂವ್ ಆಗಿ ಗೈಡ್ ಮಾಡಿರ್ಬೋದು ಅಲ್ಲಿ ನಮ್ಗೆ ಕ್ವಶನ್ ಏನು ಬರ್ತದೆ ಅಂದ್ರೆ ಇಲ್ಲಿ ರೊಟೇಷನ್ ಅಲೋವ್ ಮಾಡಿದಾರೋ ಇಲ್ಲೋ ಅಂತ ಕ್ವಶನ್ ಬರ್ತದೆ ನಾವು ಸ್ವಲ್ಪ ಈ ಕ್ವಶನ್ ಮಾಡಿಫೈ ಮಾಡ್ತಿದ್ದೀನಿ ಸಿವಿಲ್ ಇಂಜಿನಿಯರ್ಗೆ ಈಗ ನಾವೇನು ಮಾಡೋಣ ಅಂದರೆ ಈ ಗೈಡೆಡ್ ಅನ್ನೋ ಬದಲು ಫಿಕ್ಸ್ಡ್ ಅಂತ ತಗೋಳೋಣ ಜಸ್ಟ್ ನಿಮ್ಗೆ ಸಾಲ್ವ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಿದ್ದೆ ರಾಡ್ ಮೇ ಬಿ ಅಸ್ಯೂಮ್ಡ್ ಆಸ್ ಅ ಫಿಕ್ಸ್ಡ್ ಆಟ್ ದ ಪಿಸ್ಟನ್ ಎಂಡ್ ಆ್ಯಂಡ್ ಹಿಂಜ್ಡ್ ಆಟ್ ದ ಅದರ್ ಎಂಡ್ ಅಂತ ತಗೊಳ್ಳೋಣ ದೆನ್ ಯಂಗ್ಸ್ ಮಾಡ್ಲಸ್ 200 GPa ದ ಫ್ಯಾಕ್ಟರ್ ಆಫ್ ಸೇಫ್ಟಿ ಫಾರ್ ದ ಪಿಸ್ಟನ್ ರಾಡ್ ಅಂತ ಕೇಳಿದ್ದಾರೆ ಈಗ ಈ 10 kN ಬಿಟ್ಬಿಡೋಣ ನಾವೇನು ಮಾಡೋಣ ಇದು ಯಾವ ಲೋಡಿಗೆ ಬಕಲಾಗ್ತದೆ ನೋಡೋಣ ಪಿ ಇ ಈಕ್ವಲ್ ಟು ಪೈ ಸ್ಕ್ವೇರ್ ಡಿವೈಡೆಡ್ ಬೈ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್ ಅಂತ ಬರ್ತದೆ ಇದು ಎಲ್ ಇ ಸ್ಕ್ವೇರ್ ಬರ್ತದೆ ಈಗ ಎಲ್ ಇ ಸ್ಕ್ವೇರ್ ಅದ ಅಂತಂದ್ರೆ ಎಲ್ ಇ ಏನಾಗ್ತದೆ ಇದು ಒಂದು ಕಡೆ ಫಿಕ್ಸ್ ಒಂದು ಕಡೆ ಹಿಂಜಿತ್ತರ ಎಲ್ ಬೈ ರೂಟ್ ಟು ಆಗ್ತದೆ ಓಕೆನಾ ನೌ ವಿ ವಿಲ್ ಕನ್ಸಿಡರ್ ದಿಸ್ ಆಸ್ ಅ ಪೈ ಸ್ಕ್ವೇರ್ ಇ ಎಷ್ಟದ 200 × 10³ ಇನ್ ನ್ಯೂಟನ್ mm² ಮತ್ತೆ ಸರ್ಕ್ಯುಲರ್ ಡಾ ಅಂತ ಹೇಳಿದಾರ ದೇರ್ ಫೋರ್ ಪೈ ಡಿ ಪವರ್ 4 ಅಂದ್ರೆ ಡಿ ಎಷ್ಟದ 20⁴ ಡಿವೈಡೆಡ್ ಬೈ 64 ಐ ಸಿಕ್ತು ಇ ಸಿಕ್ತು ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್ ಅಂತಂದ್ರೆ ಇದು ಇದ್ರದ್ದು ಸ್ಕ್ವೇರ್ ಎಲ್ ಇ ಸ್ಕ್ವೇರ್ ಅಂತಂದ್ರೆ ಇದ್ರದ್ದು ಸ್ಕ್ವೇರ್ ಅಂದ್ರೆ ಎಲ್ ಸ್ಕ್ವೇರ್ ಎಲ್ ಎಷ್ಟದ 700 mm 700 mm ಹೌದಾ ಎಲ್ ಸ್ಕ್ವೇರ್ ಡಿವೈಡೆಡ್ ಬೈ √2² ಅಂದ್ರೆ 2 ಆಗ್ತದೆ ಓಕೆ ಇಷ್ಟು ಬರ್ತದೆ ಇದನ್ನು ಕ್ಯಾಲ್ಕುಲೇಟ್ ಮಾಡೋಣ ಇದಕ್ಕೆ ಆನ್ಸರ್ ಬರ್ತದೆ 63.27 ಕಿಲೋ ನ್ಯೂಟನ್ ಆನ್ಸರ್ ಬರ್ತದೆ ಬಟ್ ಪ್ರಾಬ್ಲಮ್ ಒಳಗಡೆ ನಮ್ಗೆ ಏನು ಹೇಳಿದಾರೆ ಅಂತಂದ್ರೆ 10 kN ಇಂಟರ್ನಲ್ ಪ್ರೆಷರ್ ಆಗ್ತಿದಾರೆ ಅಂತ ಅಂದ್ರೆ ಇದೇನಾಯ್ತು ಇದು ವರ್ಕಿಂಗ್ ಲೋಡ್ ಆಯಿತು ಇದರದ್ದು ಸ್ಟ್ರೆಂತ್ ಆಯಿತು ದೇರ್ಫೋರ್ ಫ್ಯಾಕ್ಟರ್ ಆಫ್ ಸೇಫ್ಟಿ ಈಕ್ವಲ್ ಟು 63.27 ಡಿವೈಡೆಡ್ ಬೈ 10 ಮಾಡೋದು ಆನ್ಸರ್ ಎಷ್ಟು ಬರ್ತದೆ ಅಂದ್ರೆ 6.32 ಅಂತ ಬರ್ತದೆ ಎಫ್ ಈಕ್ವಲ್ ಟು ಬಟ್ ಈ ಆಪ್ಷನ್ ನಿಮ್ಗೆ ಇಲ್ಲಿ ಅಲ್ಲಿ ಕಾಣಂಗಿಲ್ಲ ಯಾಕೆ ಕಾಣಂಗಿಲ್ಲ ಅಂದ್ರೆ ನಾ ಇಲ್ಲೊಂದು ಅಸ್ಯೂಮ್ ಮಾಡಿದ್ ಗೈಡೆಡ್ ಅದ ಮೀನಿಂಗ್ ನನಗೂ ಗೊತ್ತಿಲ್ಲ ನಾ ಇದನ್ನ ಗೈಡೆಡ್ ಅನ್ನ ಫಿಕ್ಸ್ಡ್ ಅಂತ ತಿಳ್ಕೊಂಡಿನಿ ಹಂಗಾಗಿ ಇಷ್ಟು ಆನ್ಸರ್ ಬಂದದ್ದು ನೀವು ಇದನ್ನ ಗೈಡೆಡ್ ಅನ್ನ ಅಕಸ್ಮಾತ್ ಬೇರೆ ಒಂದು ಯಾವ್ದಾರ ಅಸ್ಯೂಮ್ ಮಾಡ್ಕೊಂಡ್ರೆ ನೀವು ಮಾಡೋ ಮೆಥಡ್ ಗೊತ್ತಾಯ್ತಲ್ಲ ಈ ರೀತಿ ಮಾಡಿದ್ರೆ ನಿಮ್ಗೆ ಆನ್ಸರ್ ಸಿಗ್ತದ ಓಕೆನಾ ನೆಕ್ಸ್ಟ್ ಕ್ವಶನ್ ಫಾರ್ ಅ ಲಾಂಗ್ ಸ್ಲೆಂಡರ್ ಕಾಲಮ್ ಸ್ಲೆಂಡರ್ ಕಾಲಮ್ ಅಂದ್ರೆ ಉದ್ದದ ಅಂತ ಅರ್ಥ ಓಕೆ ಅದೇನು ಭಾಳ ಕನ್ಫ್ಯೂಸ್ ಆಗಲ್ಲ ಫಾರ್ ಲಾಂಗ್ ಸ್ಲೆಂಡರ್ ಕಾಲಮ್ ಆಫ್ ಯೂನಿಫಾರ್ಮ್ ಕ್ರಾಸ್ ಸೆಕ್ಷನ್ ದ ರೇಷಿಯೋ ಆಫ್ ಕ್ರಿಟಿಕಲ್ ಬಕ್ಲಿಂಗ್ ಲೋಡ್ ಫಾರ್ ಅ ಕೇಸ್ ವಿತ್ ಬೋತ್ ಎಂಡ್ಸ್ ಕ್ಲ್ಯಾಂಪ್ಡ್ ಟು ದ ಕೇಸ್ ವಿತ್ ಬೋತ್ ಎಂಡ್ಸ್ ಹಿಂಜ್ಡ್ ಇಲ್ಲಿ ಕ್ಲ್ಯಾಂಪದ ಮೀನಿಂಗ್ ಫಿಕ್ಸ್ ಅಂತ ತಗೊಳ್ಳೋಣ ಕ್ಲ್ಯಾಂಪದ ಮೀನಿಂಗ್ ಹೆಂಗೆ ತಗೊಳ್ಳೋಣ ಫ್ಲಿಕ್ಸ್ ಫಿಕ್ಸ್ ಅಂತ ತಗೊಂಡ್ರೆ ನಿಮಗೆ ಯಾವ್ದ್ಯಾವ್ದು ಕೇಳಿದ್ರೆ ಫಸ್ಟು ಫಿಕ್ಸ್ದ್ ಕೇಳ್ಯಾರ ಆಮೇಲೆ ಹಿಂಜಿದ್ ಕೇಳ್ಯಾರ ಫಸ್ಟ್ ಪ್ರಾಬ್ಲಮ್ ಬಂದಿತ್ತಲ್ಲ ಅದೇ ಸೇಮ್ 4 ಇಸ್ ಆನ್ಸರ್ ನೆಕ್ಸ್ಟ್ ಅ ಸ್ಟ್ರಕ್ಚರಲ್ ಮೆಂಬರ್ ಸಬ್ಜೆಕ್ಟೆಡ್ ಟು ಎನ್ ಎಕ್ಸಿಯಲ್ ಕಂಪ್ರೆಸಿವ್ ಫೋರ್ಸ್ ಇಸ್ ಕಾಲ್ಡ್ ಭಾಳ ಇಂಟ್ರೆಸ್ಟಿಂಗ್ ಸ್ಟ್ರಕ್ಚರಲ್ ಮೆಂಬರ್ ಅಂತೆ ಸಬ್ಜೆಕ್ಟೆಡ್ ಟು ಎಕ್ಸಿಯಲ್ ಕಂಪ್ರೆಸಿವ್ ಫೋರ್ಸ್ ಅಂತ ಕಂಪ್ರೆಸಿವ್ ಫೋರ್ಸ್ ಅಂತ ನೋಡಿದಾಗ ಇಲ್ಲಿ ಬೀಮ್ ಅಂತ ಬರಂಗಿಲ್ಲ ಇದು ಫ್ಲೆಕ್ಚರಲ್ ಫೋರ್ಸ್ ಇರ್ತದೆ ಫ್ರೇಮ್ ಅಂತಂದ್ರೆ ಇದರೊಳಗಡೆ ಬೀಮು ಇರ್ತದೆ ಕಾಲಮು ಇರ್ತದೆ ದೇರ್ ಫೋರ್ ಆಲ್ ಟೈಪ್ ಆಫ್ ಸ್ಟ್ರೆಸಸ್ ಇರ್ತದೆ ಕನ್ಫ್ಯೂಸ್ ಆಗೋ ವರ್ಡ್ ಯಾವುದಂದ್ರೆ ಕಾಲಮು ಅದ ಮತ್ತೆ ಸ್ಟ್ರಟ್ ಕೂಡ ಅದ ಅರ್ಥಾಯ್ತಾ ಈಗ ಇಲ್ಲಿ ಏನು ಹೇಳಿದ್ರೆ ಅಂದ್ರೆ ಸಬ್ಜೆಕ್ಟೆಡ್ ಟು ಎಕ್ಸಿಯಲ್ ಕಂಪ್ರೆಸಿವ್ ಫೋರ್ಸ್ ಅಂತ ಅಷ್ಟೇ ಹೇಳ್ಯಾರ ಬಟ್ ಕಾಲಮ್ಸ್ ಒಳಗಡೆ ಅಕಸ್ಮಾತ್ ಆಗಿ ಬಕ್ಲಿಂಗ್ ಆಗ್ತಿತ್ತು ಅಂತಂದ್ರೆ ಅಥವಾ ಎಕ್ಸೆಂಟ್ರಿಕ್ ಕಾಲಮ್ ಇತ್ತು ಅಂತಂದ್ರೆ ಅಲ್ಲಿ ನಿಮ್ಗೆ ಬೆಂಡಿಂಗ್ ಸ್ಟ್ರೆಸ್ ಕೂಡ ಅದರೊಳಗಡೆ ಬರೋ ಚಾನ್ಸಸ್ ಇರ್ತದೆ ದೇರ್ ಫೋರ್ ಇಲ್ಲಿ ಯಾವುದೂ ಮೆನ್ಷನ್ ಮಾಡಿಲ್ಲ ಇಲ್ಲೊಂದು ಚಲೋ ಆಪ್ಷನ್ ಐತಿ ಅಂದಮೇಲೆ ವಿ ವಿಲ್ ಗೋ ಫಾರ್ ಸ್ಟ್ರಟ್ ಇಸ್ ಆನ್ಸರ್ ಸ್ಟ್ರಟ್ ಇಸ್ ಅ ಪ್ಯೂರ್ ಕಾಂಪ್ರೆಸಿವ್ ಮೆಂಬರ್ ಅಂತ ಗೊತ್ತದೆ ಓಕೆ ಕಾಲಮ್ ಈಸ್ ಅ ಪ್ಯೂರ್ ಕಾಂಪ್ರೆಸಿವ್ ಮೆಂಬರ್ ಅಂತ ಅನ್ನಕ್ಕೆ ಬರಂಗಿಲ್ಲ ಯಾಕಂದ್ರೆ ಅದರೊಳಗಡೆ ಬೆಂಡ್ ಆಗ್ಬೋದು ಬೆಂಡ್ ಆಯಿತು ಬಕಲಾಯ್ತು ಅಂದ್ರೆ ಅದರೊಳಗಡೆ ಬೆಂಡಿಂಗ್ ಸ್ಟ್ರೆಸ್ ಕೂಡ ಬರೋ ಚಾನ್ಸಸ್ ಇರ್ತದೆ ದೇರ್ ಫೋರ್ ವಿ ವಿಲ್ ಗೋ ವಿತ್ ಸ್ಟ್ರಟ್ ಆಸ್ ಅ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ಮ್ಯಾಚ್ ದ ಲಿಸ್ಟ್ 1 to the match 2 ಪೋಲಾರ್ ಮೂಮೆಂಟ್ ಆಫ್ ಇನರ್ಷಿಯಾ ಅಂದ್ರೆ ಜೆ ಯಾರ ಜೊತೆಗಿದ ತಿನ್ ಸಿಲಿಂಡರ್ ಶೆಲ್ ಟಾರ್ಷನ್ ಆಫ್ ದ ಶಾಫ್ಟ್ ಕರೆಕ್ಟ್ ಟಾರ್ಷನ್ ಆಫ್ ದ ಶಾಫ್ಟಿಗೆ ಪೋಲಾರ್ ಬರ್ತದ ಬಕ್ಲಿಂಗ್ ಕಾಲಮ್ಸ್ ಒಳಗೆ ಬರ್ತದ ನೆಕ್ಸ್ಟ್ ನ್ಯೂಟ್ರಲ್ ಆಕ್ಸಿಸ್ ಬೆಂಡಿಂಗ್ ಸ್ಟ್ರೆಸ್ ಒಳಗೆ ಬರ್ತದ
हूप स्ट्रेस सिलिंडर्स बर्तद इदन्न करेक्टागि नोडिकोंडु आप्शन्स टिक् वेरी इंपार्टेंट क्वेश्चन अ लांग कॉलम आफ् स्क्वेर क्रॉस सेक्शन हैज अ ग्रेटर बक्लिंग स्टेबिलिटी स्टेबिलिटी अंदर ग्रेटर बक्लिंग स्टेबिलिटी आयते अंदर बक्लिंग लोड कड़ी दैन अ सिमिलर कॉलम आफ् सर्कुलर क्रॉस सेक्शन आफ् द सेम लेंथ सेम मटेरियल सेम एरिया आफ् क्रॉस सेक्शन विद सेम एंड कंडीशन ओके स्क्वेर सेक्शन ऐन स्क्वेर सेक्शन कॉलम ಬಹಳ ಸ್ಟೇಬಲ್ ಅದ ಅಂದ್ರೆ ಅದರೊಳಗಡೆ ಬಕ್ಲಿಂಗ್ ಸ್ಟ್ರೆಸ್ ಕಡಿಮೆ ಅದ ಅಂತ ಅರ್ಥ ಇಂಪಾರ್ಟೆಂಟ್ ಈಗ ಸ್ಕ್ವೇರ್ ಸೆಕ್ಷನ್ ಕಾಲಮ್ ಅಂತ ತಿಳ್ಕೊಳ್ಳೋಣ ಇದೇನಿದು ಸ್ಕ್ವೇರ್ ಸೆಕ್ಷನ್ ಕಾಲಮ್ ಸ್ಕ್ವೇರ್ ಸೆಕ್ಷನ್ ಕಾಲಮ್ಗೆ ಪಿ ಆನ್ಸರ್ ಏನಾಗ್ತದ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಆಗ್ತದೆ ಇಲ್ಲಿ ಏನು ಹೇಳಿದಾನೆ ಅಂತಂದ್ರೆ ಸೇಮ್ ಲೆಂತ್ ಅಂತ ಹಂಗಾರೆ ಇಲ್ಲೊಂದು ಬರೆಯೋಣ ಫಸ್ಟ್ ಸರ್ಕ್ಯುಲರ್ ಕ್ರಾಸ್ ಸೆಕ್ಷನ್ದು ಒಂದು ಕಾಲಮ್ ಅದ ಇದಕ್ಕೂ ಆನ್ಸರ್ ಏನಂದ್ರೆ ಇದಕ್ಕೆ ಪಿ ಎಸ್ ಅಂತ ಬರೋಣ ಇದಕ್ಕೆ ಪಿ ಸಿ ಅಂತ ಬರೋಣ ಸರ್ಕ್ಯುಲರ್ ಓಕೆ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ತೊಗೊಳ್ಳೋಣ ಸೇಮ್ ಲೆಂತ್ ಅಂತೆ ಸೇಮ್ ಲೆಂತ್ ಅಂದರೆ ಎರಡು ಕ್ಯಾನ್ಸಲ್ ಆಯಿತು ನೆಕ್ಸ್ಟ್ ಪೈ ಸ್ಕ್ವೇರ್ ಅಂತ ಮೊದಲ ಕ್ಯಾನ್ಸಲ್ ಆಗಿಬಿಡ್ತು ನೆಕ್ಸ್ಟ್ ಏನಂತ ಸೇಮ್ ಮಟೀರಿಯಲ್ ಅಂತ ಹೇಳೇನಂದ್ರೆ ಈ ಇನ್ನೂ ಕ್ಯಾನ್ಸಲ್ ಆಯಿತು ನೆಕ್ಸ್ಟ್ ಐ ಕ್ಯಾನ್ಸಲ್ ಆಗಲ್ಲ ಸೇಮ್ ಕ್ರಾಸ್ ಸೆಕ್ಷನಲ್ ಏರಿಯಾ ಅಂದಾನೆ ಬಟ್ ಕ್ರಾಸ್ ಸೆಕ್ಷನಲ್ ಏರಿಯಾ ಇದರೊಳಗೆ ಕಂಡಿಲ್ಲ ಅದನ್ನ ಎಲ್ಲಿ ಯೂಸ್ ಮಾಡ್ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಇದರೊಳಗೆ ಕಂಡಿಲ್ಲ ಅಂತಂದು ಬಿಡಕ್ಕೆ ಬರಂಗಿಲ್ಲ ಹಾಗಾದ್ರೆ ನಾವೇನು ಮಾಡೋಣ ಅಂದ್ರೆ ಇಲ್ಲಿ ಒಂದು ಕಂಡೀಷನ್ ಮಾಡೋಣ ಪಿ ಎಸ್ ಡಿವೈಡೆಡ್ ಬೈ ಸರ್ ಪಿ ಎಸ್ ಬರ್ಕೊಳ್ಳೋಣ ಪಿ ಎಸ್ ಈಕ್ವಲ್ ಟು ಸಮಥಿಂಗ್ ಕೆ ಅಂತ ಬರೋಣ ಕೆ ಅಂದ್ರೆ ಏನು ಅಂದ್ರೆ ಕೆ ಒಳಗಡೆ ಏನೇನು ಅದ ಬಿಡ್ರಿ ಪೈ ಸ್ಕ್ವೇರ್ ಅದ ಇ ಅದ ಎಲ್ ಸ್ಕ್ವೇರ್ ಅದ ಎಲ್ಲ ಸೇರಿ ಅದೊಂದು ಕೆ ಕಾನ್ಸ್ಟೆಂಟ್ ಅಂತ ನೋಡೋಣ ಕೆ ಇಂಟು ಐ ಆಗ್ತದ ಹಂಗೆ ಪಿ ಸಿ ಈಕ್ವಲ್ ಟು ಏನಾಗ್ತದ ಕೆ ಇಂಟು ಐ ಆಗ್ತದ ಇ ಐ ಸಿದು ಇ ಐ ಸರ್ಕ ಇದು ಸ್ಕ್ವೇರ್ದು ಬರ್ತದ ಈಗ ನಮ್ದು ಏನಂತಂದ್ರೆ ಮ್ಯಾಟ್ರ್ ಐ ಕಂಡಿಡ್ಕೋಣ ಎದ್ರದ್ದು ಐ ಜಾಸ್ತಿ ಅದ ಅದು ಸ್ಟೇಬಲ್ ಇರಂಗಿಲ್ಲ ಅರ್ಥ ಇಲ್ಲ ಎದ್ರದ್ದು ಐ ಜಾಸ್ತಿ ಇರ್ತದೆ ಅದು ಸ್ಟೇಬಲ್ ಇರ್ತದ ಅಂತ ನೋಡೋಣ ಫಸ್ಟ್ ಐ ಅಂತಂದ್ರೆ ಏನು ನೋಡ್ರಿ ಈಗ ಐ ಈಕ್ವಲ್ ಟು ಪೈ ಡಿ ಪವರ್ ಇದು ಸರಿ ಇದ್ರದ್ದು ತೊಗೊಳೋಣ ಇದ್ರದ್ದು ಏನಂತ ತೊಗೊಳೋಣ ಎ ಪವರ್ ಫೋರ್ ಬೈ ಟ್ವೆಲ್ವ್ ಯಾರ್ದು ಇದು ಸ್ಕ್ವೇರ್ ಅಪ್ ಅಂದು ಈ ಕಡೆ ಸರ್ಕ್ಯುಲರ್ ಅಪ್ ಅಂದು ಏನಾಗ್ತದೆ ಅಂದ್ರೆ ಪೈ ಡಿ ಪವರ್ ಫೋರ್ ಬೈ ಸಿಕ್ಸ್ಟಿ ಫೋರ್ ಆಗ್ತದೆ ಪೈ ಡಿ ಪವರ್ ಫೋರ್ ಬೈ ಸಿಕ್ಸ್ಟಿ ಫೋರ್ ಆಗ್ತದೆ ಅರ್ಥತಾ ಹಾಗಾದ್ರೆ ಇಲ್ಲಿ ಡಿನ ಅಂದ್ರೇನು ಎ ಅಂದ್ರೇನು ಎರಡು ಒಂದ ಇಕ್ವೇಶನ್ ತಗೋಬೇಕಾದ್ರೆ ಇದ್ರದ್ದು ಏರಿಯಾ ಮತ್ತು ಇದ್ರದ್ದು ಏರಿಯಾ ಸೇಮ್ ಅದ ಅಂದ್ರೆ ಇದ್ರದ್ದು ಏರಿಯಾ ಎಷ್ಟಿರ್ತದ ಎ ಸ್ಕ್ವೇರ್ ಅದ ಇದ್ರದ್ದು ಏರಿಯಾ ಎಷ್ಟದ ಅಂತಂದ್ರೆ ಪೈ ಡಿ ಪವರ್ ಫೋರ್ ಬೈ ಪೈ ಡಿ ಸ್ಕ್ವೇರ್ ಬೈ ಫೋರ್ ಅದ ಈಗ ಇದನ್ನ ಎ ಈಕ್ವಲ್ ಟು ಏನಾಗ್ತದೆ ಹೇಳ್ರಿ ಎ ಈಕ್ವಲ್ ಟು ರೂಟ್ ಪೈ ಬೈ ಟೂ ಇಂಟು ಡಿ ಆಗ್ತದೆ ಹೌದಾ ಇದು ರೂಟ್ ತೊಗೊಂಡು ಆ ಕಡೆ ತೊಗೊಂಡೋದ್ರೆ ರೂಟ್ ಪೈ ಆಗ್ತದ ರೂಟ್ ಫೋರ್ ಅಂದ್ರೆ ಟೂ ಆಗ್ತದ ಡಿ ಪವರ್ ಡಿ ಡಿ ಸ್ಕ್ವೇರ್ ರೂಟ್ ಅಂತಂದ್ರೆ ಇಷ್ಟು ಬರ್ತದೆ ಇದೇನಿದು ಎ ಬಂತಿದು ಕರೆಕ್ಟಾ ಈಗ ಇದು ಏನಂತಂದ್ರೆ ಇದನ್ನೇನ್ ಮಾಡೋಣ ಐ ಈಕ್ವಲ್ ಟು ನ ಒನ್ ಬೈ ಟ್ವೆಲ್ವ್ ಅಂದ್ರೆ ಎಷ್ಟು ಒನ್ ಬೈ ಟ್ವೆಲ್ವ್ ಅಂತಂದ್ರೆ ಜೀರೋ ಪಾಯಿಂಟ್ ಜೀರೋ ಏಟ್ ಹಾಗಾದ್ರೆ ಐ ಇಲ್ಲಿ ಎಷ್ಟು ಬರ್ತದೆ ಇದು ಜೀರೋ ಪಾಯಿಂಟ್ ಜೀರೋ ಏಟ್ ತ್ರೀ ಎ ಪವರ್ ಫೋರ್ ಅಂತ ಬರ್ತದೆ ಓಕೆನಾ ಈ ಕಡೆಗೆ ಏನು ಬರ್ತದ ಅಂತಂದ್ರೆ ಇಲ್ಲಿ ಡಿ ಜಾಗದೊಳಗೆ ಏನು ಹಾಕೋಣ ಡಿ ಜಾಗದೊಳಗೆ ಇದನ್ನ ಹಾಕೋಣ ಹಂಗಾರೆ ಡಿ ಈಕ್ವಲ್ ಟು ಏನಾಯ್ತು ಫಾರ್ಮುಲ ಅಂದರೆ ಟೂ ಎ ಬೈ ರೂಟ್ ಪೈ ಆಗ್ತದೆ ಅಂದರೆ ಟೂ ಬೈ ರೂಟ್ ಪೈ ಟೂ ಬೈ ಸಾರಿ ಟೂ ಬೈ ರೂಟ್ ಪೈ ಆನ್ಸರ್ ಒನ್ ಪಾಯಿಂಟ್ ಒನ್ ಟೂ ಬರ್ತದೆ ಓಕೆ ದಿಸ್ ಈಸ್ ಒನ್ ಪಾಯಿಂಟ್ ಒನ್ ಟೂ ಒನ್ ತ್ರೀ ತೊಗೊಂಬಿಡು ಒನ್ ತ್ರೀ ಎ ಅಂತ ಬರ್ತದೆ ಇದನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದರೆ ಪೈ ಇಂಟು ಒನ್ ಪಾಯಿಂಟ್ ಒನ್ ತ್ರೀ ಪವರ್ ಫೋರ್ ಇಂಟು ಎ ಪವರ್ ಫೋರ್ ಡಿವೈಡೆಡ್ ಬೈ ಸಿಕ್ಸ್ಟಿ ಫೋರ್ ಈಗ ಇದು ಎಷ್ಟಾಗುತ್ತೆ ಒನ್ ಪಾಯಿಂಟ್ ಒನ್ ತ್ರೀ ಸ್ಕ್ವೇರ್ ಇಂಟು ಒನ್ ಪಾಯಿಂಟ್ ಒನ್ ತ್ರೀ ಸ್ಕ್ವೇರ್ ಅಂದರೆ ಪವರ್ ಫೋರ್ ಇಂಟು ಪೈ ಡಿವೈಡೆಡ್ ಬೈ ಸಿಕ್ಸ್ಟಿ ಫೋರ್ ಅಂದರೆ ಇದು ಎಷ್ಟು ಬಂತಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಕ್ವಶನ್ ಇದು ಕ್ವಶನ್ ಏನು ಬಂತಂದ್ರೆ ಜೀರೋ ಪಾಯಿಂಟ್ ಜೀರೋ ಏಟ್ ಜೀರೋ ಬಂತು ಜೀರೋ ಪಾಯಿಂಟ್ ಜೀರೋ ಏಟ್ ಜೀರೋ ಬಂತು ಇದು ಜೀರೋ ಪಾಯಿಂಟ್ ಜೀರೋ ಏಟ್ ತ್ರೀ ಬಂತು ಹಾಗಾದ್ರೆ ಪಿ ಎಸ್ ಜಾಸ್ತಿ ಆಗ್ತದೋ ಅಥವಾ ಪಿ ಸಿ ಜಾಸ್ತಿ ಆಗ್ತದೋ ಯಾವ್ದು ಜಾಸ್ತಿ ಆಗ್ತದ ಪಿ ಎಸ್ ಜಾಸ್ತಿ ಆಗ್ತದ ಹೌದಾ ದೇರ್ ಫೋರ್ ಪಿ ಎಸ್ ಈಸ್ ಮೋರ್ ದ್ಯಾನ್ ಪಿ ಸಿ ಈಗ ಕನ್ಕ್ಲೂಡ್ ಮಾಡಬೇಕು ಯಾವುದಕ್ಕೆ ಜಾಸ್ತಿ ಸ್ಟೇಬಲ್ ಅದ ಅಂತ ಅರ್ಥ
ಇದರೊಳಗಡೆ ಸೆಲ್ಫ್ ಬಕಲ್ ಆಗಕ್ಕೆ ಇಷ್ಟು ಲೋಡ್ ಬೇಕು, ಇದು ಸರ್ಕ್ಯುಲರ್ಗೆ ಬಕಲ್ ಆಗಕ್ಕೆ ಇಷ್ಟು ಲೋಡ್ ಬೇಕು. ಹಂಗಾದ್ರೆ ಇದು 10 ಇತ್ತು, ಇದು 9 ಇತ್ತು ಅಂತ ತಿಳ್ಕೊಡ್ರಿ. ಇದು 10 kg ಹಾಕಿದ್ರೆ ಬಕಲ್ ಆಗತ್ತದ, ಇದು 9 kg ಹಾಕಿದ ತಕ್ಷಣ ಬಕಲ್ ಆಗತ್ತದ. ಹಂಗಾದ್ರೆ ಯಾವುದು ಚಲೋ? ಇದು ಚಲೋ. 10 kg ಹಾಕಿದ್ರೆ ಬಕಲ್ ಆಗತ್ತದ ಅಂದ್ರೆ ಇದು ಚಲೋ ಆಯ್ತು. ಈಗ ಅಂದ್ರೆ ಯಾವುದು ಚಲೋ? ಸ್ಕ್ವೇರ್ ಚಲೋ ಆಯ್ತು. ಸ್ಕ್ವೇರ್ ಕ್ರಾಸ್ ಸೆಕ್ಷನ್ ಹ್ಯಾಸ್ ಅ ಗ್ರೇಟರ್ ಬಕ್ಲಿಂಗ್ ಸ್ಟೆಬಿಲಿಟಿ. ಕರೆಕ್ಟ್. ಸೆಕೆಂಡ್ ಬರೋಣ. ಅ ಕ್ರಾಸ್ ಸೆಕ್ಷನಲ್ ಏರಿಯಾ, ಸರ್ಕ್ಯುಲರ್ ಕ್ರಾಸ್ ಸೆಕ್ಷನ್ ಹ್ಯಾಸ್ ಅ ಸ್ಮಾಲರ್ ಸೆಕೆಂಡ್ ಮೂಮೆಂಟ್ ಆಫ್ ಏರಿಯಾ. ಎಷ್ಟೈತೆ ನೋಡ್ರಿ? ಸ್ಮಾಲರ್ ಸೆಕೆಂಡ್ ಮೂಮೆಂಟ್ ಆಫ್ ಏರಿಯಾ ಅಂತಂದ್ರೇನು? ಸ್ಮಾಲರ್ ಐ. ನೋಡು, ಐ ಎಷ್ಟೈತೆ ಇಲ್ಲಿ? 0.00080 ಐತೆ. ಹೌದಾ? ಸರ್ಕ್ಯುಲರ್ ಸೆಕ್ಷನ್ ಹ್ಯಾಸ್ ಅ ಸ್ಮಾಲರ್ ಸೆಕೆಂಡ್ ಮೂಮೆಂಟ್ ಆಫ್ ಏರಿಯಾ. ಕರೆಕ್ಟ್. ದ್ಯಾನ್ ದ ಸ್ಕ್ವೇರ್ ಕ್ರಾಸ್ ಸೆಕ್ಷನ್, ದೇರ್ ಫಾರ್ ಬೋತ್ ಎ ಆ್ಯಂಡ್ ಬಿ ಇಂಡಿವಿಜುವಲಿ ಟ್ರೂ. ಆರ್ ಇಸ್ ಅ ಕರೆಕ್ಟ್ ಎಕ್ಸ್ಪ್ಲನೇಷನ್ ಫಾರ್ ಎ, ದೇರ್ ಫಾರ್ ಎ ಇಸ್ ಅ ಕರೆಕ್ಟ್ ಆನ್ಸರ್. ಓಕೆನಾ? ನೆಕ್ಸ್ಟ್, ಫಾರ್ ಕಾಲಮ್ ಆಫ್ ಅ ಸೇಮ್ ಮಟೀರಿಯಲ್ ಸೇಮ್ ಲೆಂತ್ ಆರ್ ಆಫ್ ರೆಕ್ಟ್ಯಾಂಗ್ಯುಲರ್ ಕ್ರಾಸ್ ಸೆಕ್ಷನ್ ಆಫ್ ಸೇಮ್ ಬ್ರೆಡ್ತ್. ಓಕೆ, ಎಲ್ಲವಕ್ಕೂ ಬ್ರೆಡ್ತ್ ಸೇಮ್ ಅದ. ದ ಡೆಪ್ತ್ ಆಫ್ ದ ಕ್ರಾಸ್ ಸೆಕ್ಷನ್ ಆ್ಯಂಡ್ ದ ಎಂಡ್ ಕಂಡೀಷನ್ಸ್ ಆರ್ ಹವ್ ಎವರ್ ಡಿಫ್ರೆಂಟ್ ಡಿಫ್ರೆಂಟ್ ಆರ್ ಗಿವನ್ ಆಸ್ ಬಿಲೋ. ಇವೆಲ್ಲ ಕೊಟ್ಟಿದ್ದಾರೆ. ಓಕೆ, ವಿಚ್ ಆಫ್ ದ ಅಬೋವ್ ಕಾಲಮ್ಸ್ ಯೂಲರ್ ಬಕ್ಲಿಂಗ್ ಲೋಡ್ ಮ್ಯಾಕ್ಸಿಮಮ್ ಅಂತ ಕೇಳಿದ್ರೆ, ಇದರೊಳಗಡೆ ಯಾವುದಕ್ಕೆ ಮ್ಯಾಕ್ಸಿಮಮ್ ಇರ್ತದ ಅಂತ ನೋಡೋಣ. ಫಸ್ಟ್ ಏನು ಮಾಡೋಣ ಅಂತಂದರೆ, ಎಂಡ್ ಕಂಡೀಷನ್ಸ್ ಫಸ್ಟ್ ಇದು ಮಾಡ್ಕೊಂಬಿಡೋಣ. ಏನಂತಂದ್ರೆ ಇಲ್ಲಿ ಏನೇನು ಒಂದು ಈಕ್ವೇಶನ್ ಬರ್ರಿ. ಫಸ್ಟ್ ಪಿ ಈಕ್ವಲ್ ಟು ಏನದ? 5² ಇ ಐ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್ ಅದ. ಓಕೆ, ಇಲ್ಲಿ ಏನೇನು ಕೊಟ್ಟಾರ ಅಂತಂದ್ರೆ ಬಿ ಸೇಮ್ ಅದ ಅಂತಂದನ, ರೆಕ್ಟ್ಯಾಂಗಲ್ ಅಂತಂದನ, ರೆಕ್ಟ್ಯಾಂಗಲ್ ಅಂತಂದನ. ಹಾಗಾದ್ರೆ ಇಲ್ಲಿ ಏನು ಮಾಡೋಣ? ಈಗ ಏನು ವೇರಿಯೇಷನ್ ಅದ? ಪೈ ಅಂತ ವೇರಿ ಆಗತ್ತಿಲ್ಲ, ಇ ವೇರಿ ಆಗತ್ತಿಲ್ಲ. ಸೇಮ್ ಮಟೀರಿಯಲ್ ಅಂದ್ರೆ ಇ ವೇರಿ ಆಗತ್ತಿಲ್ಲ, ಎಲ್ ವೇರಿ ಆಗತ್ತದ ಬಿಕಾಸ್ ಇಲ್ಲಿ ಎಂಡ್ ಕಂಡೀಷನ್ಸ್ ಕೊಟ್ಟಾರ. ಐ ವೇರಿ ಆಗ್ತದ ಬಿಕಾಸ್ ಆಫ್ ಪ ಇದು ಏನದು? ಮೊಮೆಂಟ್ ಆಫ್ ಇನರ್ಷಿಯಾ. ಈಗ ಈ ಇಕ್ವೇಶನ್ ಒಳಗಡೆ ಏನು ಮಾಡೋದು ಅಂದ್ರೆ ಪಿ ಈಕ್ವಲ್ ಟು ಸಮಥಿಂಗ್ ಇನ್ ಟು ಬಿ ಡಿ ಕ್ಯೂ ಡಿವೈಡೆಡ್ ಬೈ 12 ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್. ಈಗ ಇದರೊಳಗೆ ಮತ್ತೇನು ವೇರಿ ಆಗತ್ತಿಲ್ಲ, ಬಿ ವೇರಿ ಆಗತ್ತಿಲ್ಲ, 12 ವೇರಿ ಆಗತ್ತಿಲ್ಲ, ಕೆ ವೇರಿ ಆಗತ್ತಿಲ್ಲ. ಅಂದರೆ ಪಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಅಥವಾ ಪಿ ಈಕ್ವಲ್ ಟು ಸಮಥಿಂಗ್ ಕೆ ಇನ್ ಟು ಡಿ ಕ್ಯೂ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್. ಎಲ್ ಇ ಸ್ಕ್ವೇರ್ ಒಂದು ಕಾಮನ್ ಇಕ್ವೇಶನ್ ಮಾಡ್ಕೊಂಡೆ ನಾ. ಇಷ್ಟು ದೊಡ್ಡ ಕ್ವಶನ್ ನಿಮ್ಗೆ ಕೆ ಪಿ ಎಸ್ ಗಳು ಕೇಳಂಗಿಲ್ಲ, ಬಟ್ ಸ್ಟಿಲ್ ಐ ಆಮ್ ಎಕ್ಸ್ಪ್ಲೇನಿಂಗ್. ಪಿ ಈಕ್ವಲ್ ಟು ಕೆ ಇನ್ ಟು ಡಿ ಕ್ಯೂ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್ ಬಂತ. ಹಾಗಾದ್ರೆ ಇಲ್ಲಿ ಬರೆಯೋಣ. ಇದಕ್ಕೆ ಏನು ಬರೆಯೋಣ ಅಂದ್ರೆ ಇದ್ರದ್ದು ಪಿ ಏನು ಬರ್ತದೆ ಹೇಳ್ರಿ? ಪಿ ಇದ್ದು ಇಕ್ವೇಶನ್ ಬರೋಣ. ಪಿ ಈಕ್ವಲ್ ಟು ಕೆ ಡಿ ಕ್ಯೂ ಬಂತ. ಡಿ ಎಷ್ಟದ ಇಲ್ಲಿ? 0.6 ಬಿ ಅದ. ಅಂದ್ರೆ 0.6 ಕ್ಯೂಬ್ ಇಂಟು ಬಿ ಕ್ಯೂಬ್ ಡಿವೈಡೆಡ್ ಬೈ ಎಲ್ ಇ. ಬೋತ್ ಎಂಡ್ ಫಿಕ್ಸ್ಡ್ ಅಂತ ಹೇಳಿದನ. ಎಲ್ ಇ ಬೋತ್ ಎಂಡ್ ಫಿಕ್ಸ್ ಒಳಗೆ ಏನಾಗ್ತದ? ಎಲ್ ಇ ಈಕ್ವಲ್ ಟು ಎಲ್ ಬೈ 2 ಆಗ್ತದೆ. ಅಂದ್ರೆ ಇದೇನಾಗ್ತಿದ್ದು? ಎಲ್ ಸ್ಕ್ವೇರ್ ಬೈ 2 ಸ್ಕ್ವೇರ್ ಅಂದ್ರೆ 4 ಆಗ್ತಿ. ಇಷ್ಟು ಆನ್ಸರ್ ಬಂತ. ಅಂದ್ರೆ ಇದು ಎಷ್ಟು ಬರ್ತದೆ? ಇದು 0.6 power 3, 0.6 ಕ್ಯೂಬ್ ಇಂಟು 4 ಇಂಟು 4 ಮಾಡಿದ್ರೆ ನಿಮ್ಗೆ ಆನ್ಸರ್ ಇಲ್ಲಿ ಬರ್ತದೆ 0.86. 0.86 ಬಿ ಕ್ಯೂಬ್ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್. ಇಷ್ಟು ಬಂತು. ನೆಕ್ಸ್ಟ್ ಇದಕ್ಕೆ ಮಾಡೋಣ. ಫಿಕ್ಸ್ಡ್ ಆ್ಯಂಡ್ ಹಿಂಜ್ಡ್. ಫಿಕ್ಸ್ಡ್ ಆಯ್ತಾ ಹಿಂಜ್ಡ್ ಐತಿ. ಅಂದ್ರೆ ಏನಾಗ್ತದೆ ಈಗ ಇದು ಇದು ಇಕ್ವೇಶನ್ ಒಳಗಡೆ ಇದನ್ನು ತೊಗೊಳೋಣ. 0.8 ಕ್ಯೂಬ್ ಬಿ ಕ್ಯೂಬ್ ಡಿವೈಡೆಡ್ ಬೈ ಎಲ್ ಎಲ್ ಇ ಏನಾಗ್ತದೆ ಫಿಕ್ಸ್ಡ್ ಹಿಂಜ್ಡ್ಗೆ? ಎಲ್ ಇ ಈಕ್ವಲ್ ಟು ಎಲ್ ಬೈ ರೂಟ್ 2 ಆಗ್ತದೆ. ಇದ್ರದ್ದು ಸ್ಕ್ವೇರ್ ಇದ್ರ ಸ್ಕ್ವೇರ್ ಮಾಡಿದ್ರೆ ಎಲ್ ಸ್ಕ್ವೇರ್ ಬೈ 2 ಆಗೈತೆ. ಅಂದ್ರೆ ಇದೇನಿತ್ತು? ಎಲ್ ಸ್ಕ್ವೇರ್ ಬೈ 2 ನ ಇಂಟು 2 ಮಾಡ್ಕೊಂತೀವಿ. ಇಂಟು 2 ಮಾಡಿಕೊಂಡೆ. ಇಂಟು 2 ಮಾಡಿಕೊಂಡಾಗ ಆನ್ಸರ್ ಏನು ಬಂತಿದ್ದು? 0.8 ಕ್ಯೂಬ್. 0.8 ಕ್ಯೂಬ್ ಇಂಟು 2 1.0. ಇದಕ್ಕೆ ಎಷ್ಟು ಬಂತಿದ್ದಕ್ಕೆ? 1.02 ಬಿ ಕ್ಯೂಬ್ ಬೈ ಎಲ್ ಸ್ಕ್ವೇರ್ ಬಂತು. ಅರ್ಥಾಯ್ತಾ? ನೆಕ್ಸ್ಟ್ ಹಿಂಜಿಡ್ ಹಿಂಜಿಡ್ ಅಂತ ಹೇಳಿದೆ. ಹಿಂಜಿಡ್ ಹಿಂಜಿಡ್ ಅಂತಂದ್ರೆ ನಮಗೆ ಆನ್ಸರ್ ಇಷ್ಟೇ ಈಸಿ ಇರ್ತದ, 1 ಅದ ಅಲ್ಲಿ. ಹೌದಾ? ದೇರ್ ಫೋರ್ 1 ಕ್ಯೂಬ್ ಇಂಟು ಬಿ ಕ್ಯೂಬ್ ಕೆ ಇಂಟು 1 ಕ್ಯೂಬ್ ಬಿ ಕ್ಯೂಬ್ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್. ಎಲ್ ಈಕ್ವಲ್ ಟು ಎಲ್ ಆಗ್ತದ ಹಿಂಜಿಡ್ ಹಿಂಜಿಡಿದಾಗ. ಇಷ್ಟು ಬರ್ತದೆ. ಅಂದ್ರೆ ಏನಾಯ್ತಿದು? 1 ಆಯ್ತದ. 1 ಇಲ್ಲಿ ಬರೆಯೋಣ. ಇದಕ್ಕೆ ಏನು ಬರೆಯೋಣ? 1 ಬಿ ಕ್ಯೂಬ್ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್. ನೆಕ್ಸ್ಟ್ ಫಿಕ್ಸ್ಡ್ ಫ್ರೀ ಅಂತ. ಫಿಕ್ಸ್ಡ್ ಫ್ರೀ ಅಂತಂದ್ರೆ
एल इ इक्वल टू टू एल आगत एल इक्वल टू टू एल आगते एल स्क्वायर इक्वल टू फोर एल स्क्वायर आगत हाँ इलेन इ टू पॉइंट ओके ना वन मिनिट ना टू पॉइंट सिक्स क्यू बी क्यू डिवाइडेड बाय ऐन फोर एल स्क्वायर आगत फोर एल स्क्वायर आगे फोर एल स्क्वायर आते टू पॉइंट सिक्स क्यूब 2.6 क्यूब डिवाइडेड बाय 4 यू आर गेटिंग 4.39 दिस यू आर गेटिंग 4.39 बी क्यूब डिवाइडेड बाय एल स्क्वायर यहाँ जास्ती है कॉलम नंबर 4 इले कॉलम नंबर 4 इज अ करेक्ट आंसर इष्ट दौडदू टाइम इरंगिल्ल एग्जाम अदक्के नीवु एनु माडबेकु गोत्ता यावागलू हेंगे थिंक माडबेकु गोत्ता ईग ई इक्वेशन बर्कोळ्ळोदु ई इक्वेशन बर्कोंडु ओंदोंदे चेक माडोदु पॉइंट सिक्स क्यूब मंत्रे पॉइंट सिक्स मतलब कड़ी आगे पॉइंट एट मतलब कड़ी आगे इवेड एलिमिनेट होता बिकॉज पॉइंट सिक्स अद्रद क्यूब मतरी अंदर अद्वर वैल्यू मतलब कड़ी आगे वन अद अंतर इन मत इन कंपेर मोदी कंपेर मोदी या हिंज हिंज एर कड़े हिंज अंतल वन बंदते आंसर वन ओके वन इधर टू पॉइंट सिक्स टू पॉइंट सिक्स क्यूब मत डिवाइड बाय फोर मतनी अंदर इधन ऑप्शन चलो आगद दिस इज अ करेक्ट आंसर वन ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಒಳಗೆ ಹೇಳ್ಬೋದು ನೆಕ್ಸ್ಟ್ ಈಸಿ ಕ್ವಶನ್ ಅದ ಬೋತ್ ಎಂಡ್ಸ್ ಇಂಜ್ ಇದ್ದಾಗ ಏನಿರ್ತದ ಎಲ್ಲ ಇರ್ತದ ಕರೆಕ್ಟ್ ಅದ ಒನ್ ಎಂಡ್ ಫಿಕ್ಸ್ಡ್ ಅದರ್ ಎಂಡ್ ಫ್ರೀ ಇದ್ದಾಗ ಟೂ ಎಲ್ ಇರ್ತದ ನೆಕ್ಸ್ಟ್ ಒನ್ ಎಂಡ್ ಫಿಕ್ಸ್ಡ್ ಅಂಡ್ ಅದರ್ ಎಂಡ್ ಪಿನ್ ಇದ್ದಾಗ ಎಲ್ ಬೈ ರೂ ಟೂ ಇರ್ತದ ಬೋತ್ ಎಂಡ್ ಫಿಕ್ಸ್ ಇದ್ದಾಗ ಎಲ್ ಬೈ ಟೂ ಇರ್ತದ ಇದು ಇಲ್ಲದ ಇದು ಇಲ್ಲದ ಇದು ಕೆಳಗ ಇದು ಕೆಳಗ ಓಕೆ ನೆಕ್ಸ್ಟ್ ಬಕ್ಲಿಂಗ್ ಲೋಡ್ ಫಾರ್ ಅ ಕಾಲಮ್ Hinged at both ends is 10 kilonewton. If the ends are fixed, then the buckling load changes to one theta. First, I will say that buckling load is 10 kilonewton. It is pi square EI divided by LE square equation. This is 10 equal to pi square EI divided by LE square formula. ಕಾಲಮ್ ಹಿಂಜ್ಡ್ ಅಟ್ ಬೋತ್ ಎಂಡ್ ಅಂದ್ರೆ ಎಲ್ ಇ ಈಕ್ವಲ್ ಟು ಎಲ್ ಆಗ್ತದ ಎಲ್ ಸ್ಕ್ವೇರ್ ಆಗ್ತದೆ ಈಗ ಇದನ್ನ ನಾವೇನ್ ಮಾಡೋಣ ಅಂತಂದ್ರೆ ಟೆನ್ ಈಕ್ವಲ್ ಟು ಕೆ ಅಂತ ಬರೋಣ ವಾಟ್ ಇಸ್ ಕೆ ಕೆ ಮೀನ್ಸ್ ಪೈ ಸ್ಕ್ವೇರ್ ಇ ಐ ಬೈ ಎಲ್ ಸ್ಕ್ವೇರ್ ಟೆನ್ ಈಕ್ವಲ್ ಟು ಕೆ ಬಂತ ಓಕೆ ಇನ್ನೊಂದು ಕಡೆಗೆ ಬರೋಣ ಈ ಕಡೆಗೆ ಗೊತ್ತಿಲ್ಲ ನಮಗೆ ಪಿ ಅಂತ ಬರೋಣ ಪಿ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್ ಈಗ ಸೆಕೆಂಡ್ ಟೈಮ್ನೊಳಗಡೆ ಬೋತ್ ಎಂಡ್ ಫಿಕ್ಸ್ಡ್ ಅಂತ ಹೇಳೋಣ ಬೋತ್ ಎಂಡ್ ಫಿಕ್ಸ್ ಅಂತಂದ್ರೆ ಏನು ಎಲ್ ಇ ಈಕ್ವಲ್ ಟು ಬೋತ್ ಎಂಡ್ ಫಿಕ್ಸ್ ಅಂದ್ರೆ ಎಲ್ ಬೈ ಟೂ ಹೌದಾ ಎಲ್ ಬೈ ಟೂ ಅದ ಎಲ್ ಸ್ಕ್ವೇರ್ ಎಲ್ ಸ್ಕ್ವೇರ್ ಎಲ್ ಸ್ಕ್ವೇರ್ ಮಾಡಿದ್ರೆ ಫೋರ್ ಆಗ್ತದ ದೇರ್ ಫೋರ್ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಬೈ ಫೋರ್ನ ಇಂಟು ಫೋರ್ ಬರೀತೀನಿ ಅವಾಗ ಇದಿಷ್ಟನ್ನ ಏನಂತ ಬರಿಬೋದು ಇದನ್ನ ಕೆ ಅಂತ ಬರಿಬೋದು ದೇರ್ ಫೋರ್ ಪಿ ಈಕ್ವಲ್ ಟು ಫೋರ್ ಕೆ ಆಯ್ತು ಹೌದಾ ಟೆನ್ ಈಕ್ವಲ್ ಟು ಕೆ ಪಿ ಈಕ್ವಲ್ ಟು ಫೋರ್ ಕೆ ಹಾಗಾದ್ರೆ ಕೆ ಈಕ್ವಲ್ ಟು ಜಾಗದೊಳಗೆ ಏನು ಬರಿಬೋದು ಟೆನ್ ಬರಿಬೋದ ದೇರ್ ಫೋರ್ ಪಿ ಈಕ್ವಲ್ ಟು 4 into 10, therefore answer is 40. This is the correct answer. Next, same equation na idu neevu maadkolre. Both end hinge iddaga adu same equation pi square ei divided by l square olagade le based on these conditions idro substitute madri yavu bartada adu tick madri. Next, swalpa doddada but easy irthada. Long slender bar having a uniform cross section B into H is acted upon by a axial compressive force. The side B and H are parallel to X and Y axis respectively. Here, then the ends of the bars are fixed such that they behave as pin joint when bars buckle in a plane normal to X axis. And they behave as a built-in, means they fix when the bar buckles in the plane normal to y-axis. Okay, if load capacity in either mode of the buckling is same, then the value of the h by b will be. Chanaga. Okay, now idinen madana andra. ಇದು ಕಾಲಮ್ದು ಕ್ರಾಸ್ ಸೆಕ್ಷನ್ ಅಂತ ತಿಳ್ಕೊಳ್ರಿ ಇದು ಕಾಲಮ್ದು ಕ್ರಾಸ್ ಸೆಕ್ಷನ್ ಇದನ್ನು ಎಕ್ಸ್ ಆಕ್ಸಿಸ್ ಅಂತ ತಗೊಳ್ಳೋಣ ಇದನ್ನು ವೈ ಆಕ್ಸಿಸ್ ಅಂತ ತಗೊಳ್ಳೋಣ
ಇನ್ನೊಮ್ಮೆ ಕ್ವಶನ್ ಹೋದ್ರಣ್ಣ. ಇಲ್ಲಿ ತನಕ ಏನು ಪ್ರಾಬ್ಲಮ್ ಇಲ್ಲ. ಬೋತ್ ಬಿ ಆ್ಯಂಡ್ ಪ್ಯಾರಲಲ್ ಟು ರೆಸ್ಪೆಕ್ಟಿವ್ಲಿ ಅಂದನಂದ್ರೆ ಬಿಗೆ ಪ್ಯಾರಲಲ್ ಎಕ್ಸ್ ಅದ, ಬಿಗೆ ಪ್ಯಾರಲಲ್ ಅಂದ್ರೆ ಇದು ಬಿ ಆಯ್ತು, ಇದು ಹೆಚ್ ಆಯಿತು, ಹೆಚ್ಚಿಗೆ ಪ್ಯಾರಲಲ್ ವೈ ಅದ, ಕರೆಕ್ಟಾ? ಓಕೆ. ದೆನ್ ದ ಎಂಡ್ಸ್ ಆಫ್ ದ ಬಾರ್ಸ್ ಆರ್ ಫಿಕ್ಸ್ಡ್ ಸಚ್ ದಟ್ ದೇ ಬಿಹೇವ್ ಆಸ್ ಅ ಪಿನ್ ಜಾಯಿಂಟ್. ಓಕೆ, ಇಲ್ಲಿ ನೋಡಿ, ಎಂಡ್ಸ್ ಆಫ್ ದ ಬಾರ್ಸ್ ಆರ್ ಫಿಕ್ಸ್ಡ್ ಅಂತೆ, ಫಿಕ್ಸ್ಡ್ ಬಟ್ ಫಿಕ್ಸ್ ಅಂತ ತೊಗೊಳಕ್ ಬರಲ್ಲ. ಸಚ್ ದಟ್ ದೇ ಬಿಹೇವ್ ಆಸ್ ಅ ಪಿನ್ ಜಾಯಿಂಟೆಡ್ ವೆನ್ ಬಾರ್ ಬಕಲ್ಸ್ ಇನ್ ಅ ಪ್ಲೇನ್ ನಾರ್ಮಲ್ ಟು ವೈ ಆಕ್ಸಿಸ್. ಪ್ಲೇನ್ ನಾರ್ಮಲ್ ಟು ವೈ ಆಕ್ಸಿಸ್, ಎಕ್ಸ್ ಆಕ್ಸಿಸ್ ಅಂತ. ಇದು ಎಕ್ಸ್ ಆಕ್ಸಿಸ್, ಇದಕ್ಕೆ ನಾರ್ಮಲ್ ಅಂದ್ರೆ ಹಿಂಗೆ, ಹೌದಾ? ಹಿಂಗೆ, ಓಕೆನಾ? ಅದೇನು ಮಾಡ್ತದ, ಹಿಂಗೆ ಬಕ್ಕಲಾಯಿತು ಅಂತಂದ್ರೆ ಹಿಂಗೆ, ಈ ಅಬೌಟ್ ದಿಸ್ ಆಕ್ಸಿಸ್ ಏನಾರ ಬಕ್ಕಲಾಯಿತು ಅಂದ್ರೆ ದಟ್ ಈಸ್ ಪಿನ್ ಆಗಿ ಬಿಹೇವ್ ಮಾಡ್ತದ ಅಂತ. ಇದು ಪಿನ್ ಆಗಿ ಬಿಹೇವ್ ಮಾಡ್ತದ ಅಂದ್ರೆ ನೋಡ್ರಿ, ಪಿ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್, ಕರೆಕ್ಟಾ? ಈಗ ಇದು ಪಿನ್ ಆಗಿ ಬಿಹೇವ್ ಮಾಡ್ತದ ಅಂತಂದ್ರೆ ಎಲ್ ಈಕ್ವಲ್ ಟು ಎಲ್ ಅಂತ ತಗೊಂಡ್ಬಿಡ್ಲಿ, ಎಲ್ ಈಕ್ವಲ್ ಟು ಎಲ್ ಐ. ಈಗ ಇದರದ್ದು ಎಲ್ಲ ಮಾತು ಏನಂತಂದ್ರೆ ಪೈ ಅಂತಂದ್ರೆ ಕಾನ್ಸ್ಟೆಂಟ್ ಇರ್ತದೆ, ಇ ಅಂತೂ ಮಟೀರಿಯಲ್ ಒಂದೇ ಇರ್ತದೆ. ದೇರ್ ಫಾರ್ ಐ ಒಳಗೆ ಇವಾಗ ಸ್ವಲ್ಪ ಕನ್ಫ್ಯೂಸ್ ಮಾಡಕತ್ತೇನೆ. ದೇರ್ ಫಾರ್ ನಾವೇನು ಮಾಡೋಣ, ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಇಂಟು ಐ ಅಂತಂದ್ರೆ ಇಲ್ಲಿ ಐ ತೆಗೆದು, ಐ ಅಂತಂದ್ರೆ ಏನಂದ್ರೆ ಬಿ ಡಿ ಕ್ಯೂಬ್ ಬೈ 12. ಬಟ್ ಈ ಕೇಸ್ ಒಳಗೆ ಏನಾಗುತ್ತೆ ಅಂದ್ರೆ ಬಿ ಸಾರಿ ಹೆಚ್ ಬಿ ಕ್ಯೂಬ್ ಬೈ 12 ಹೋಗೈತೆ, ಹೆಚ್ ಬಿ ಕ್ಯೂಬ್ ಡಿವೈಡೆಡ್ ಬೈ 12 ಹೋಗೈತೆ. ದಿಸ್ ಈಸ್ ಯುವರ್ ಪಿ ಇ ವೆನ್ ಇಟ್ ಈಸ್ ಬಕ್ಲಿಂಗ್ ಅಬೌಟ್ ನಾರ್ಮಲ್ ಟು ಎಕ್ಸ್ ಎಕ್ಸಸ್. ಓಕೆ, ನಾವು ಸೆಕೆಂಡ್ ಕೇಸ್ ಒಳಗೆ ನಾರ್ಮಲ್ ಟು ವೈ ಆಕ್ಸಿಸ್ ಒಳಗೆ ಏನಾಗ್ತದೆ, ಪೈ ಸ್ಕ್ವೇರ್ ಸೇಮ್ ಇರ್ತದೆ, ಇ ಸೇಮ್ ಇರ್ತದೆ. ನಾವು ಎಲ್ ಇ ಜಾಗದೊಳಗೆ ನೋಡ್ಬೇಕು, ಈಗ ಎಲ್ ಇ ಸ್ಕ್ವೇರ್ ಅಂತ ಇರ್ತದೆ ಕೆಳಗಡೆ, ಇಲ್ಲಿ ಇಲ್ಲಿ ಎಲ್ ಇ ಸ್ಕ್ವೇರ್ ಇರ್ತದೆ. ಬಟ್ ಎಲ್ ಇ ಸ್ಕ್ವೇರ್ ಇದ್ರೊಳಗೆ ಏನಂತಂದ್ರೆ ವೆನ್ ಇಟ್ ಈಸ್ ಬಿಲ್ಟ್ ಇನ್ ವೆನ್ ಬಾರ್ಸ್ ಆರ್ ಬಕಲ್ ಇನ್ ನಾರ್ಮಲ್ ಟು ವೈ ಆಕ್ಸಿಸ್ ಅಂದ್ರೆ ಅದು ಇ ಆಕ್ಸಿಸ್ ಒಳಗೆ ಏನಾರ ಬಕ್ಲಾಗ್ತಿತ್ತು ಅಂದ್ರೆ ಅದು ಹೆಂಗೆ ಬಿಹೇವ್ ಮಾಡಕತ್ತದ, ಬಿಲ್ಟ್ ಇನ್ ಅಂದ್ರೆ ಫಿಕ್ಸ್ ಆಗಿ ಬಿಹೇವ್ ಮಾಡಕತ್ತದ. ಅಂದ್ರೆ ಎಲ್ ಇ ಈಕ್ವಲ್ ಟು ಏನು ತಗೋಬೇಕು, ಎಲ್ ಬೈ 2 ತಗೋಬೇಕು, ಅದರದ್ದು ಸ್ಕ್ವೇರ್ ತಗೋಬೇಕು ಅಂದ್ರೆ ಎಲ್ ಸ್ಕ್ವೇರ್ ಬೈ 4 ತಗೋಬೇಕು ಎಲ್ ಈ ಜಾಗದೊಳಗೆ. ಇಲ್ಲಿ ಏನು ಬರೋಣ, ಎಲ್ ಸ್ಕ್ವೇರ್ ಬೈ 4 ನ ಇಲ್ಲಿ ಬರೆಯೋಣ, ಓಕೆನಾ? ಇಂಟು ಇಲ್ಲಿ ಏನಾಗ್ತದೆ ಅಂದ್ರೆ ಮೂಮೆಂಟ್ ಆಫ್ ಇನರ್ಷಿಯಾ ಬೇರೆ ಆಗ್ತದೆ, ಇದು ಬಿ ಹೆಚ್ ಕ್ಯೂ ಡಿವೈಡೆಡ್ ಬೈ 12 ಆಗ್ತದೆ. ಈಗ ನಾವು ಕಂಪೇರ್ ಮಾಡೋಣ ಇವೆರಡನ್ನು, ಎರಡು ಕಂಪೇರ್ ಮಾಡಿದಾಗ ಪಿ ಇ ಮತ್ತು ಪಿ ವೈ, ಪಿ ಇ ಮತ್ತು ಪಿ ವೈ ಇದರೊಳಗೆ ಏನೇನು ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ಫಸ್ಟ್ ಇದು ನೋಡಿ, ನಾಲ್ಕು ಒಂದಲೇ ನಾಲ್ಕು ಮೂರಲೇ ಹೊಡೀರಿ. ಇದರೊಳಗೆ ಏನೇನು ಕ್ಯಾನ್ಸಲ್ ಆಗ್ತದೆ ಅಂದ್ರೆ ಪೈ ಸ್ಕ್ವೇರ್ ಇ ಎಲ್ ಸ್ಕ್ವೇರ್ ಹೋಯ್ತು, ಪೈ ಸ್ಕ್ವೇರ್ ಇ ಎಲ್ ಸ್ಕ್ವೇರ್ ಹೋಯ್ತು. ಲೆಟ್ ಅಸ್ ಕನ್ಸಿಡರ್ ಪಿ ಇ ಅಥವಾ ಪಿ ಎಕ್ಸ್ ಡಿವೈಡೆಡ್ ಬೈ ಪಿ ವೈ ಈಕ್ವಲ್ ಟು, ಇಲ್ಲಿ ಏನು ಹೋಯ್ತು, ಇದೆಷ್ಟು ಹೋಯ್ತು, ಹೆಚ್ ಬಿ ಕ್ಯೂಬ್ ಬೈ 12. ಒಂದು ಪ್ಲಾನ್ ಮಾಡೋಣ, ಈ ಫೋರ್ಲಿ ಹೊಡೆಯೋದು ಬೇಡ, ಈ 12 ಈ 12 ಹೊಡೆದು ಬಿಡೋಣ. ಓಕೆ, ಇಲ್ಲಿ ಏನು ಹೋಯ್ತು ಅಂದ್ರೆ ಹೆಚ್ ಬಿ ಕ್ಯೂಬ್ ಉಳಿತು, ಇದು ಹೆಚ್ ಬಿ ಕ್ಯೂಬ್ ಉಳಿತು ಅಂದ್ರೆ ಬಿ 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 ಹೆಚ್ ಬಿ ಕ್ಯೂಬ್ ಉಳಿತು. ಕೆಳಗಡೆ ಏನು ಉಳಿತು ಅಂತಂದ್ರೆ ಫೋರ್ ಬಿ ಹೆಚ್ ಕ್ಯೂಬ್ ಉಳಿತು, ಫೋರ್ ಬಿ ಹೆಚ್ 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 ಉಳಿತು, ಕರೆಕ್ಟಾ? ಈಗ ಕಂಪೇರ್ ಮಾಡಿಕೊಂಡ್ರೆ ಏನಾಗುತ್ತದೆ ಅಂದ್ರೆ ನೋಡಿ, ಈ ಹೆಚ್ ಕ್ಯಾನ್ಸಲ್ ಆಯಿತು, ಒಂದು ಬಿ ಒಂದು ಬಿ ಕ್ಯಾನ್ಸಲ್ ಆಯಿತು. ಏನು ಉಳಿತು ಮೇಲ್ಗಡೆ ಅಂತಂದ್ರೆ ಬಿ ಸ್ಕ್ವೇರ್ ಉಳಿತು, ಕೆಳಗಡೆ ಏನು ಉಳಿತು ಅಂದರೆ ಹೆಚ್ ಸ್ಕ್ವೇರ್ ಉಳಿತು, ಕೆಳಗಡೆ ಇನ್ನೊಂದು ಫೋರ್ ಒಂದು ಉಳ್ಕೊಂಡವು. ಇಲ್ಲಿ ಪಿ ಎಕ್ಸ್ ಮತ್ತು ಪಿ ವೈ ಅದ. ಈ ಪಿ ಎಕ್ಸ್ ಪಿ ವೈ ಜಾಗದೊಳಗೆ ಏನು ಹಾಕೋಣ, ಇಫ್ ಲೋಡ್ ಕೆಪಾಸಿಟಿ ಇನ್ ಐದರ್ ಮೋಡ್ ಆಫ್ ದ, ಇಫ್ ಲೋಡ್ ಕೆಪಾಸಿಟಿ ಇನ್ ಐದರ್ ಮೋಡ್ ಆಫ್ ದ ಬಕ್ಲಿಂಗ್ ಈಸ್ ಸೇಮ್, ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ಈ ಎರಡೂ ಕೇಸಲ್ಲಿ ಬಕ್ಲಿಂಗ್ ಲೋಡ್ ಸೇಮ್ ಅದ ಅಂತಂದ್ರೆ ಪಿ ಎಕ್ಸ್ ಈಕ್ವಲ್ ಟು ಪಿ ವೈ ಕ್ಯಾನ್ಸಲ್ ಮಾಡಿ, ಅವಾಗ ಏನಾಗ್ತದೆ, ಇದು ಬಿ ಸ್ಕ್ವೇರ್ ಬೈ ಹೆಚ್ ಸ್ಕ್ವೇರ್ ಈಕ್ವಲ್ ಟು 4 ಆಗ್ತದೆ, ಬಿ ಸ್ಕ್ವೇರ್ ಬೈ ಎಚ್ ಸ್ಕ್ವೇರ್ ಈಕ್ವಲ್ ಟು 4 ಆಗ್ತದೆ. ಇಷ್ಟು ಮಾಡಿದ ತಕ್ಷಣ ಫುಲ್ ಖುಷಿ ಆಗಿದ್ದೀನಿ, ಏನಾದರೂ ಟಿಕ್ ಮಾಡಿದ್ರೆ ಬಕ್ರ. ಅವಾಗ ನೀವೇನು ಮಾಡ್ಬೇಕಂದ್ರೆ, ಅವ ಏನು ಕೇಳೋಣ, ಹೆಚ್ ಬೈ ಬಿ ಕೇಳೋಣ. ಇಲ್ಲಿ ಬಿ ಬೈ ಹೆಚ್ ಅದ, ಬಿ ಬೈ ಹೆಚ್ ಅದ. ಇದು ನಾವೇನು ಮಾಡೋಣ ಅಂತಂದ್ರೆ ಬಿ ಬೈ ಹೆಚ್ ಹೋಲ್ ಸ್ಕ್ವೇರ್ ಈಕ್ವಲ್ ಟು 4 ಬರೋದು, ಬಿ ಬೈ ಹೆಚ್ ಈಕ್ವಲ್ ಟು 2 ಆಗ್ತದೆ. ಈಗ ಬಿ ಬೈ ಹೆಚ್ ಎಲ್ಲರ ಆಯ್ತು ನೋಡ್ರಿ, 2 ಇಲ್ಲ, ಆನ್ಸರ್ ಇಲ್ಲ. ಸಿ ಐ ರೆಡ್ ದಿಸ್, ಇದನ್ನು ಇನ್ನೊಮ್ಮೆ ಓದಿದೆ ಪ್ರಾಬ್ಲಮು, ನಾ ಮಾಡಿದ್ರೊಳಗಡೆ ಏನೂ ತಪ್ಪಿಲ್ಲ. ಅಕಸ್ಮಾತಾಗಿ ಇಲ್ಲಿ ಹೆಚ್ ಬೈ ಬಿ ಕೇಳಿದಾನ ಅಂತಂದರೆ ದ ಆನ್ಸರ್ ವಿಲ್ ಬಿ ಹೆಚ್ ಬೈ ಬಿ ಈಕ್ವಲ್ ಟು 1/2 ಆಗ್ತದೆ. ಇಲ್ಲಿ 0.5 ಯಾವುದು ಕೊಟ್ಟಿಲ್ಲ, ಸಮ್ ವಾಟ್ ವಿ ಆರ್ ಲಕ್ಕಿ, ಹೌದಾ? ಅದಕ್ಕೆ ನಾ 2 ಆನ್ಸರ್ ಹಾಕಿ ಬರ್ತೀನಿ, ಯಾಕಂದ್ರೆ ಮೈಟ್ ಬಿ ವೈಲ್ ಟೈಪಿಂಗ್ ಅಥವಾ ಕ್ವಶನ್ ಪೇಪರ್ನ ಕಾಪಿ ಮಾಡಬೇಕಾದಾಗ ಇದು ಬಿ ಬೈ ಹೆಚ್ ಅಥವಾ ಹೆಚ್ ಬೈ ಬಿ ಆಗಿರಬೇಕು, ಅಥವಾ ನೀವೇ ಇನ್ನೊಂದ್ಸತಿ ಇದನ್ನು ಚೆನ್ನಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿರಿ,
ಸಾಲ್ವ್ ಮಾಡಿ ಇಫ್ ಯು ಗೆಟ್ ಆನ್ಸರ್ ಕರೆಕ್ಟ್ ಆನ್ಸರ್ ಇಸ್ ದಿಸ್ ಇಸ್ ಓಕೆ ಸ್ವಲ್ಪ ಇನ್ನು ವರ್ಕೌಟ್ ಮಾಡಿರಿ ನನ್ನ ಹತ್ರ ಸ್ವಲ್ಪ ಟೈಮ್ ಇಲ್ಲ ನೆಕ್ಸ್ಟ್ ದ ಯೂಲರ್ಸ್ ಕ್ರಿಪ್ಲಿಂಗ್ ಲೋಡ್ ಫಾರ್ 2 ಮೀಟರ್ ಲಾಂಗ್ ಸ್ಲೆಂಡರ್ ಸ್ಟೀಲ್ 2 ಮೀಟರ್ ಲಾಂಗ್ ಅದ ಸ್ಲೆಂಡರ್ ಸ್ಟೀಲ್ ರಾಡ್ ಯೂನಿಫಾರ್ಮ್ ಕ್ರಾಸ್ ಸೆಕ್ಷನ್ ಹಿಂಜ್ಡ್ ಎಟ್ ಬೋತ್ ಎಂಡ್ಸ್ ಈಸ್ 1 ಕಿಲೋನ್ಯೂಟನ್ ಯೂಲರ್ಸ್ ಕ್ರಿಪ್ಲಿಂಗ್ ಲೋಡ್ 1 ಮೀಟರ್ ಲಾಂಗ್ ಸ್ಟೀಲ್ ರಾಡ್ ಆಫ್ ದ ಸೇಮ್ ಕ್ರಾಸ್ ಸೆಕ್ಷನ್ ಹಿಂಜ್ಡ್ ಎಟ್ ಬೋತ್ ಎಂಡ್ಸ್ ವಿಲ್ ಬಿ ಅಂತ ಕೇಳಿ ಚೆನ್ನಾಗಿದೆ ಯೂಲರ್ಸ್ ಕ್ಲಿಪ್ಲಿಂಗ್ ಲೋಡ್ ಎಷ್ಟೈತಿ 2 ಮೀಟರ್ ಒಂದು ಕಾಲಮ್ ಅದ ಎರಡು ಕಡೆ 2 ಮೀಟರ್ ಲಾಂಗ್ ಅದ ಯೂನಿಫಾರ್ಮ್ ಕ್ರಾಸ್ ಸೆಕ್ಷನ್ ಹಿಂಜ್ಡ್ ಎಟ್ ಬೋತ್ ಎಂಡ್ಸ್ ಕೇಳೋಣ ಅಂದರೆ ಇದನ್ನು ಹಿಂಜದ ಮತ್ತು ಇದು ಕೂಡ ಹಿಂಜದ ಆವಾಗ ಪಿ ಎಷ್ಟದ ಅಂತಂದರೆ 1 ಕಿಲೋನ್ಯೂಟನ್ 1 ಕಿಲೋನ್ಯೂಟನ್ ಅಂದರೆ ಪಿ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಇದರೊಳಗಡೆ ಹಿಂಜದ ಅಂದಮೇಲೆ ಎಲ್ ಈಕ್ವಲ್ ಟು ಎಲ್ ಆಗ್ತದೆ ದೇರ್ ಫೋರ್ ಪಿ ಈಕ್ವಲ್ ಟು ಪಿ ಅಂದರೆ ಎಷ್ಟು 1 ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಎಲ್ ಎಲ್ ಸ್ಕ್ವೇರ್ ಇವನ್ನೆಲ್ಲವನ್ನು ಕೆ ಅಂತೀನಿ ಹಂಗಾರೆ ಕೆ ಈಕ್ವಲ್ ಟು ಎಷ್ಟಾಯ್ತು ಈಗ 1 ಆಯಿತು ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಒಳಗೆ ಬಂದರೆ ಯೂಲರ್ಸ್ ಕ್ರಿಪ್ಲಿಂಗ್ ಲೋಡ್ ಆಫ್ 1 ಮೀಟರ್ ಕಾಲಮು 1 ಮೀಟರ್ ಕಾಲಮ್ ಸ್ಟೀಲ್ ಆ್ಯಂಡ್ ಸ್ಟೀಲ್ ರಾಡ್ ಸೇಮ್ ಕ್ರಾಸ್ ಸೆಕ್ಷನ್ ಆ್ಯಂಡ್ ಹಿಂಜ್ಡ್ ಎಟ್ ಬೋತ್ ಎಂಡ್ಸ್ ಇದು ಕೂಡ ಹಿಂಜ್ಡ್ ಎಟ್ ಬೋತ್ ಎಂಡ್ಸ್ ಅದ ಹಂಗಾರೆ ಇಲ್ಲಿ ಏನಾಗ್ತದೆ ಸರಿ ಇಲ್ಲಿ ಎಲ್ ಈಕ್ವಲ್ ಟು 2 ಬರ್ತದೆ ಕೆ ಆಗಂಗಿಲ್ಲ ಅದು ಇದಿಷ್ಟನ್ನು ಕೆ ಅಂತ ತಿಳ್ಕೊಂಡು ಎಲ್ ಸ್ಕ್ವೇರ್ ಆಗ್ತೈತಿ ಅಂದರೆ ಕೆ ಬೈ ಎಲ್ ಸ್ಕ್ವೇರ್ ಮೀನ್ಸ್ 1 ಈಕ್ವಲ್ ಟು k/2² ಇಸ್ 4 ದೆನ್ ಕೆ ಈಕ್ವಲ್ ಟು 4 ಆಯ್ತದೆ ಇಲ್ಲಿ ಕೆ ಈಕ್ವಲ್ ಟು 4 ಆಯ್ತು ನಾವು ಇಲ್ಲಿ ಬಂದಾಗ ಸೇಮ್ ಪಿ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಎಲ್ ಇ ಸ್ಕ್ವೇರ್ ಎಲ್ ಇ ಅಂದರೆ ಮತ್ತೆ ಬೋತ್ ಎಂಡ್ ಇಂಜ್ ಅಂತ ಹೇಳಿ ಅಂದಮೇಲೆ ಮತ್ತೆ ಎಲ್ ಸ್ಕ್ವೇರ್ ಆಗ್ತದೆ ನಾವು ಕೆ ಅದ್ ಮೀನಿಂಗ್ ಏನು ಪೈ ಸ್ಕ್ವೇರ್ ಇ ಐಗೆ ಕೆ ಅಂತಿದ್ವಿ ನಾವು ಅಂದರೆ ಪಿ ಈಕ್ವಲ್ ಟು ಕೆ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಆಕೈತಿ ಅರ್ಧ ಈಗ ಪಿ ಅಂತಂದ್ರೆ ಏನು ಗೊತ್ತಿಲ್ಲ ನಮಗೆ ಪಿ ಈಕ್ವಲ್ ಟು ಕೆ ಡಿವೈಡೆಡ್ ಬೈ ಎಲ್ ಅಂದ್ರೆ ಎಷ್ಟಂತ 1 ಅಂತ 1 ಸ್ಕ್ವೇರ್ ಅಂದ್ರೆ 1 ಹಂಗಾರೆ ಕೆ ಜಾಗದೊಳಗೆ ಏನಾಗ್ಬೋದು 4 ಆಗ್ಬೋದು ಅಂದ್ರೆ ಪಿ ಈಕ್ವಲ್ ಟು ಏನಾಯ್ತು ಈಗ ಅದು 4 ಆಯ್ತು ಪಿ ಈಕ್ವಲ್ ಟು 4 ಎಲ್ಲದ ಆನ್ಸರ್ ನೋಡಿ ಇಂಥ ಪ್ರಾಬ್ಲಮ್ಸ್ಗಳು ಭಾಳ ಸ್ಟ್ರಿಕ್ಟ್ ಇರಬೇಕು ಯಾಕಂದ್ರೆ 1/4 0.25 ಆಪ್ಷನ್ ಕೊಟ್ಟಿರ್ತದೆ ಓಕೆನಾ ನೆಕ್ಸ್ಟ್ ಕ್ವಶನ್ ಈಜದ ಸಿಗ್ಮಾ ಸಿ ಆ್ಯಂಡ್ ಇ ಡಿನೋಟ್ ದ ಕ್ರಷಿಂಗ್ ಸ್ಟ್ರೆಸ್ ಆ್ಯಂಡ್ ಯಂಗ್ಸ್ ಮಾಡ್ಯುಲಸ್ ಫಾರ್ ದ ಮಟೀರಿಯಲ್ ದೆನ್ ಯೂಲರ್ಸ್ ಫಾರ್ಮುಲಾ ಕ್ಯಾನ್ ಬಿ ಅಪ್ಲೈಡ್ ಫಾರ್ ಡಿಟರ್ಮಿನೇಷನ್ ಆಫ್ ಕ್ರಿಪ್ಲಿಂಗ್ ಲೋಡ್ ಆಫ್ ಅ ಕಾಲಮ್ ಮೇಡ್ ಆಫ್ ದಿಸ್ ಮಟೀರಿಯಲ್ ಓನ್ಲಿ ಇಫ್ ಇಟ್ಸ್ ಅ ಸ್ಲೆಂಡರ್ನೆಸ್ ರೇಷಿಯೋ ಈಸ್ ಅಂತ ಕೇಳಿದ್ವಿ ಓಕೆ ಸ್ಲೆಂಡರ್ನೆಸ್ ರೇಷಿಯೋ ಈಸ್ ಮೋರ್ ದ್ಯಾನ್ ಲೆಸ್ ದ್ಯಾನ್ ಅವೆಲ್ಲ ಕೇಳಿದಾನೆ ಓಕೆ ಇದೊಂದು ಸ್ವಲ್ಪ ನೋಡೋಣ ಈ ಕೊಟ್ಟ ಯಂಗ್ಸ್ ಮಾಡ್ಲಸ್ ಅಂತ ಕಾಲಮ್ ಅಂತ ಯೂಲರ್ಸ್ ಇದನ್ನ ಅಪ್ಲೈ ಮಾಡ್ಕೊಂತ ಡಿಟರ್ಮಿನ್ ಕ್ರಿಪ್ಲಿಂಗ್ ಲೋಡ್ ಆಫ್ ದ ಕಾಲಮ್ ಮೇಡ್ ಬೈ ದಿಸ್ ಮಟೀರಿಯಲ್ ಓನ್ಲಿ ಅಂತ ಸ್ಲೆಂಡರ್ನೆಸ್ ರೇಷಿಯೋ ಈಸ್ ಅಂತ ಕೇಳಿದಾನೆ ಓಕೆ ಫಸ್ಟ್ ಏನು ಮಾಡೋಣ ಅಂತಂದ್ರೆ ಪಿ ಫಾರ್ಮುಲಾ ಏನದ ಪೈ ಸ್ಕ್ವೇರ್ ಮತ್ತೆ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಅದ ಇದಕ್ಕೆ ಇದರೊಳಗಡೆ ಸ್ಲೆಂಡರ್ನೆಸ್ ರೇಷಿಯೋ ಇಲ್ಲ ಸ್ಲೆಂಡರ್ನೆಸ್ ರೇಷಿಯೋ ತರಿಸ್ಬೇಕಿತ್ತು ಅಂದ್ರೆ ಫಸ್ಟ್ ನಿಮ್ಗೆ ಅದು ಮೀನಿಂಗ್ ಗೊತ್ತಿರಬೇಕು ಸ್ಲೆಂಡರ್ನೆಸ್ ರೇಷಿಯೋ ಈಕ್ವಲ್ ಟು ಎಲ್ ಇ ಡಿವೈಡೆಡ್ ಬೈ ಆರ್ ಮಿನಿಮಮ್ ಅಂತ ಇರ್ತೈತಿ ಹೌದಾ ಈಗ ಇಲ್ಲಿ ಎಲ್ ಇ ಸ್ಕ್ವೇರ್ ಅದ ಅಂತಂದ್ರೆ ಇದನ್ನು ಸ್ಕ್ವೇರ್ ಮಾಡ್ತೀನಿ ಇದನ್ನು ಸ್ಕ್ವೇರ್ ಮಾಡ್ತೀನಿ ಇದನ್ನು ಸ್ಕ್ವೇರ್ ಮಾಡೋಣ ಓಕೆನಾ ಈಗ ಏನಾಯ್ತು ಅಂತಂದ್ರೆ ಎಲ್ ಇ ಸ್ಕ್ವೇರ್ ಜಾಗದೊಳಗೆ ಏನು ಬರಿಬೋದು ಲ್ಯಾಂಬ್ಡಾ ಸ್ಕ್ವೇರ್ ಆರ್ ಮಿನಿಮಮ್ ಸ್ಕ್ವೇರ್ ಬರಿಬೋದು ಕರೆಕ್ಟಾ ಅಂದರೆ ಎಲ್ ಇ ಸ್ಕ್ವೇರ್ ಈಕ್ವಲ್ ಟು ಲ್ಯಾಂಬ್ಡಾ ಸ್ಕ್ವೇರ್ ಇಂಟು ಆರ್ ಮಿನಿಮಮ್ ಅಥವಾ ಆರ್ ಸ್ಕ್ವೇರ್ ಅಂತ ಬರಿಬೋದು ಈಗ ಆರ್ ಅಂತಂದ್ರೆ ಏನು ಅಂತಂದ್ರೆ ಸ್ಕ್ವೇರ್ ರೂಟ್ ಆಫ್ ಐ ಬೈ ಎ ಅಂತ ಆಗ್ತದೆ ಹಂಗಾರೆ ಆರ್ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಆರ್ ಸ್ಕ್ವೇರ್ ಜಾಗದೊಳಗೆ ಐ ಬೈ ಎ ಬರಿಬೋದು ಕರೆಕ್ಟಾ ಈಗ ನಾ ಇಲ್ಲೇನು ಬರಿಬೋದು ಅಂದ್ರೆ ಲ್ಯಾಂಬ್ಡಾ ಸ್ಕ್ವೇರ್ ಇಂಟು ಆರ್ ಸ್ಕ್ವೇರ್ ಜಾಗದೊಳಗೆ ಐ ಬೈ ಎ ಅನ್ನು ಬರಿಬೋದು ಎಲ್ಲಿ ಎಲ್ ಇ ಸ್ಕ್ವೇರ್ ಜಾಗದೊಳಗೆ ಈಗ ಇಲ್ಲಿ ನೋಡೋಣ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಇಲ್ಲೇನು ಬರೆಯೋದು ಲ್ಯಾಂಬ್ಡಾ ಸ್ಕ್ವೇರ್ ಇಂಟು ಐ ಬೈ ಎ ಅನ್ನು ಮೇಲೆ ಬರೀತೀನಿ ಅವಾಗ ಏನಾಗುತ್ತೆ ಐ ಐ ಕ್ಯಾನ್ಸಲ್ ಆಗ್ತದೆ ಆನ್ಸರ್ ಏನು ಬರ್ತದೆ ನೋಡ್ರಿ ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಅಲ್ಲ ಇ ಐ ಅಲ್ಲ ಇ ಎ ಪೈ ಸ್ಕ್ವೇರ್ ಇ ಎ ಡಿವೈಡೆಡ್ ಬೈ ಲ್ಯಾಂಬ್ಡಾ ಸ್ಕ್ವೇರ್ ಈಕ್ವಲ್ ಟು ಪಿ ಬಂತು ಅರ್ಥದ ಈಗ ಸ್ವಲ್ಪ ಯೋಚನೆ ಮಾಡೋದು ಮತ್ತೆ ಸಿಗ್ಮಾ ಸಿ ಆ್ಯಂಡ್ ಇ ಡಿನೋಟ್ ದ ಕ್ರಷಿಂಗ್ ಸಿಗ್ಮಾ ಸಿ ಇದು ಬಗ್ಗೆ ಮಾತಾಡಕತ್ತೇನಂದ್ರೆ ಈ ಎನ ತೊಗೊಂಡೋಗಿ ಈ ಕಡೆ ಕಳ್ಸೋಣ ಅವಾಗ ಈ ಎನ್ ಇಲ್ಲಿ ಕಾಟಾಕ್ರಿ ಇಲ್ಲಿ ಇ ಎ ಅಂತ ಬರೀರಿ ಅವಾಗ ಏನಾಗ್ತಿದ್ದು ಸಿಗ್ಮಾ ಸಿ ಆಗ್ತದೆ ದೆನ್ ಸಿಗ್ಮಾ ಸಿ ಈಕ್ವಲ್ ಟು ಏನು ಆನ್ಸರು ಪೈ ಸ್ಕ್ವೇರ್ ಇ ಡಿವೈಡೆಡ್ ಬೈ ಲ್ಯಾಂಬ್ಡಾ ಸ್ಕ್ವೇರ್ ಬಂತು ಓಕೆನಾ ದೆನ್
ಇದೈತೆ ಯೂಲರ್ಸ್ ಫಾರ್ಮುಲಾ ಐತೆ ಇಫ್ ಸ್ಲೆಂಡರ್ನೆಸ್ ರೇಷಿಯೋ ಈಸ್ ಅಂತ ಕೇಳಿದಾನೆ. ಈ ಸ್ಲೆಂಡರ್ನೆಸ್ ರೇಷಿಯೋ ಅಂತಂದ್ರೆ ಹೆಂಗೆ ತೆಗಿಬೋದು ಇದನ್ನ? ಲ್ಯಾಂಡಾ ಸ್ಕ್ವೇರ್ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಡಿವೈಡೆಡ್ ಬೈ ಸಿಗ್ಮಾ ಸಿ ಬರ್ತದೆ. ಅಂದರೆ ಇದನ್ನ ತೆಗೆದ್ರೆ ಏನಾಗ್ತದೆ, ರೂಟ್ ಹಾಕಿದ್ರೆ ಇದ್ರದ್ದು ಹೋಗ್ತದೆ ಇಲ್ಲಿ ರೂಟ್ ಇ ರೂಟ್ ಸಿಗ್ಮಾ ಬರ್ತದೆ. ಓಕೆನಾ? ಈಗ ಕ್ವಶನ್ ಒಳಗೆ ನೋಡ್ಕೊಂಡಾಗ ಪೈ ಹೊರಗೆ ಇಟ್ಕೋಬೇಕು, ಒಳಗಡೆ ಇ ಬೈ ಸಿಗ್ಮಾ ಅಂದ್ರೆ ಇದು ಆಪ್ಷನ್ ಕರೆಕ್ಟ್ ಆಗತ್ತದ. ಲೆಸ್ ದೆನ್ ಪೈ ಹೊರಗೆ ಇಟ್ಕೊಂಡು ಇ ಬೈ ಸಿಗ್ಮಾ ಅಂದ್ರೆ ಇದು ಆಪ್ಷನ್ ಕರೆಕ್ಟ್ ಆಗ್ತದ. ಪೈ ಸ್ಕ್ವೇರ್ ಆಗತ್ತದ, ಇದು ಆಪ್ಷನ್ ತಪ್ಪು, ಇದು ಆಪ್ಷನ್ ತಪ್ಪು. ಈಗ ನಾವು ಯೋಚನೆ ಮಾಡ್ಬೇಕಾಯ್ತದೆ, ಮೋರ್ ದ್ಯಾನ್ ಇಷ್ಟಿರ್ಬೇಕು, ಲೆಸ್ ದ್ಯಾನ್ ಇಷ್ಟಿರ್ಬೇಕು ನೋಡ್ಬೇಕು. ಅರ್ಥಾಯ್ತಾ? ಈಗ ನಾವೇನು ಮಾಡ್ಬೇಕಂತಂದ್ರೆ, ಸಿ ಹಿಯರ್ ಇನ್ ದಿಸ್ ಪ್ರಾಬ್ಲಮ್ ದಟ್ ಲ್ಯಾಂಬ್ಡಾ ಈಕ್ವಲ್ ಟು 80 ಮೀನ್ಸ್ ಇನ್ ಲಿಮಿಟೇಷನ್ಸ್ ವಿ ಸ್ಟಡಿಡ್ ದ್ಯಾಟ್ ಲ್ಯಾಂಬ್ಡಾ ಲ್ಯಾಂಬ್ಡಾ 80ಕ್ಕಿಂತ ಜಾಸ್ತಿ ಇರಬಾರ್ದು. ಇನ್ನೊಂದು ಇಲ್ಲಿ ಏನು ಹೇಳ್ತದೆ ಅಂತಂದ್ರೆ ಲ್ಯಾಂಬ್ಡಾ ಇಷ್ಟು ಬರ್ತದ ಅಂತ ಹೇಳ್ತದೆ. ಓಕೆ, ಇದನ್ನು ಇಗ್ನೋರ್ ಮಾಡೋಣ. ಅಕಸ್ಮಾತ್ ಆಗಿ ಲ್ಯಾಂಬ್ಡಾ ಇದಕ್ಕಿಂತ ಜಾಸ್ತಿ ಇತ್ತು ಅಂತಂದ್ರೆ ಯೂಲರ್ಸ್ ಫಾರ್ಮುಲಾ ಅಪ್ಲೈ ಮಾಡೋಕೆ ಆಗಂಗಿಲ್ಲ. ಅಲ್ಲಿ ಒಂದು ಕ್ವಶನ್ ನೋಡಿರಿ, ಇಲ್ಲಿ ಮೇಡ್ ದಿಸ್ ಮಟೀರಿಯಲ್ ಓನ್ಲಿ ಅಂತ ಹೇಳಿದೆನ, ಅದಕ್ಕೆ ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲೆಲ್ಲ ಯೂಲರ್ಸ್ ಹಾಂ, ದೆನ್ ಯೂಲರ್ಸ್ ಫಾರ್ಮುಲಾ ಕ್ಯಾನ್ ಬಿ ಅಪ್ಲೈಡ್ ಫಾರ್ ದ ಡಿಟರ್ಮಿನೇಷನ್ ಆಫ್ ಕ್ರಿಪ್ಲಿಂಗ್ ಲೋಡ್ ಅಂತ ಹೇಳಿದಾನೆ. ಯೂಲರ್ಸ್ ಫಾರ್ಮುಲಾ ಅಪ್ಲೈ ಮಾಡಬೇಕಿತ್ತು ಅನ್ನೋದಾದ್ರೆ ಲ್ಯಾಮ್ಡಾ ಇಷ್ಟು ವ್ಯಾಲ್ಯೂಕ್ಕಿಂತ ಜಾಸ್ತಿ ಇರಬಾರ್ದು. ಇದಕ್ಕಿಂತ ಜಾಸ್ತಿ ಲ್ಯಾಮ್ಡಾ ವ್ಯಾಲ್ಯೂ ಇತ್ತು ಅಂತಂದ್ರೆ ಅದಕ್ಕೆ ಅಪ್ಲೈ ಮಾಡಕ್ಕೆ ಬರಲ್ಲ. ದೇರ್ ಫೋರ್ ದ ಫಸ್ಟ್ ಆಪ್ಷನ್ ವಿಲ್ ಬಿ ಕರೆಕ್ಟ್. ಮೋರ್ ದ್ಯಾನ್ ಶುಡ್ ನಾಟ್, ಇಫ್ ಸ್ಲೆಂಡರ್ನೆಸ್ ರೇಷಿಯೋ ಈಸ್ ಮೋರ್ ದ್ಯಾನ್ ಅಂತಂದ್ರೆ ಅಂದ್ರೆ ಶುಡ್ ನಾಟ್ ಬಿ ಮೋರ್ ದ್ಯಾನ್ ಅದು, ಶುಡ್ ನಾಟ್ ಬಿ ಮೋರ್ ದ್ಯಾನ್ ಅಂದ್ರೆ ಲೆಸ್ ದ್ಯಾನ್ ಅಂದ್ರೆ ದಿಸ್ ಈಸ್ ಅ ಕರೆಕ್ಟ್ ಆನ್ಸರ್. ಓಕೆ, ನೆಕ್ಸ್ಟ್ ಕ್ವಶನ್. ಫೋರ್ ವರ್ಟಿಕಲ್ ಕಾಲಮ್ಸ್ ಆಫ್ ಸೇಮ್ ಮಟೀರಿಯಲ್, ಫೋರ್ ಅಂತೆ ವರ್ಟಿಕಲ್ ಕಾಲಮ್ಸ್ ಆಫ್ ಸೇಮ್ ಮಟೀರಿಯಲ್ ಹೈಟ್ ಆ್ಯಂಡ್ ವೇಟ್ ಹ್ಯಾವ್ ದ ಸೇಮ್ ಎಂಡ್ ಕಂಡೀಷನ್ಸ್, ವಿಚ್ ಕ್ರಾಸ್ ಸೆಕ್ಷನ್ ವಿಲ್ ಕ್ಯಾರಿ ಮ್ಯಾಕ್ಸಿಮಮ್ ಲೋಡ್ ಅಂತ ಕೇಳಿದಾನೆ. ಸಾಲಿಡ್ ಕ್ರಾಸ್ ಸೆಕ್ಷನ್, ಥಿನ್ ಹಾಲೋ ಸರ್ಕ್ಯುಲರ್ ಸರ್ಕ್ಯುಲರ್ ಸೆಕ್ಷನ್, ಸಾಲಿಡ್ ಸ್ಕ್ವೇರ್ ಸೆಕ್ಷನ್, ಐ ಸೆಕ್ಷನ್ ಅಂತ ಕೇಳಿದಾನೆ. ವಿಚ್ ವಿಲ್ ಕ್ಯಾರಿ ಮ್ಯಾಕ್ಸಿಮಮ್ ಲೋಡ್ ಅಂತಂದರೆ, ವಿಚ್ ವಿಲ್ ಕ್ಯಾರಿ ಮ್ಯಾಕ್ಸಿಮಮ್ ಲೋಡ್ ಅಂದರೆ ಸಾಲಿಡ್ ಇವೆಲ್ಲವಕ್ಕೂ ಕ್ರಾಸ್ ಸೆಕ್ಷನ್ ಏರಿಯಾ ಸೇಮ್ ತೊಗೊಳೋದು. ಸಾಲಿಡ್ ಸರ್ಕ್ಯುಲರ್ ಸೆಕ್ಷನ್ ಒಳಗಡೆ ಮತ್ತು ಸಾಲಿಡ್ ಸ್ಕ್ವೇರ್ ಸೆಕ್ಷನ್ಗೆ ಎರಡು ಕಂಪೇರ್ ಮಾಡಿದ್ದೀವಿ ನಾವು ಆಲ್ರೆಡಿ. ಕಂಪೇರ್ ಮಾಡಿದಾಗ ಸ್ಕ್ವೇರ್ ಗೆದ್ದಿತ್ತು, ಅಂದರೆ ಇವೆರಡರೊಳಗಡೆ ಇದು ಮ್ಯಾಕ್ಸಿಮಮ್ ತೊಗೋಬೋದು. ನಾವು ಐ ಸೆಕ್ಷನ್ನು ಮತ್ತು ಹಾಲೋ ಸರ್ಕ್ಯುಲರ್ ಸೆಕ್ಷನ್ ಅಂತ ಹೇಳಿದೆನ, ಹಾಲೋ ಸರ್ಕ್ಯುಲರ್ ಸೆಕ್ಷನನ್ನು ತೆಗೆಯೋಣ, ಯಾಕಂದರೆ ಇದರೊಳಗೆ ಮೊಮೆಂಟ್ ಆಫ್ ಇನರ್ಷಿಯಾ ಕಡಿಮೆ ಆಗ್ತದೆ. ಇಲ್ಲಿ ಐ ಸೆಕ್ಷನ್ನಲ್ಲಿ ಮೊಮೆಂಟ್ ಆಫ್ ಇನರ್ಷಿಯಾ ಜಾಸ್ತಿ ಆಗ್ತದೆ. ಇನ್ನೊಂದು ಏನಂತಂದರೆ ಐ ಸೆಕ್ಷನ್ನು ಅಕಸ್ಮಾತ್ ಆಗಿ ಓರಿಯೆಂಟೇಷನ್ ಮೇಲೆ ಹೋಗ್ತದೆ. ಐ ಸೆಕ್ಷನ್ ಏನಾದರೂ ನೀವು ಈ ಆಕ್ಸಿಸ್ ಮೇಲೆ ಏನಾದ್ರು ತೊಗೊಂಡ್ರೆ ಇಟ್ ವಿಲ್ ಟೇಕ್ ವೆರಿ ಲೆಸ್ ಲೋಡ್. ಇಫ್ ಯು ಟೇಕ್ ಓರಿಯೆಂಟೇಷನ್ ದಿಸ್ ಓರಿಯೆಂಟೇಷನ್, ಅವಾಗ ಇದು ಜಾಸ್ತಿ ಲೋಡ್ ತೊಗೊಳ್ತದೆ. ದೇರ್ ಫೋರ್ ವಿಲ್ ಗೋ ವಿತ್ ಐ ಸೆಕ್ಷನ್. ಓಕೆ, ನೌ ದ ರ್ಯಾಂಕೈನ್ ಗಾರ್ಡನ್ ಫಾರ್ಮುಲಾ ಫಾರ್ ಬಕ್ಲಿಂಗ್ ಈಸ್ ವ್ಯಾಲಿಡ್ ಫಾರ್ ಬ್ಯಾಡ್ ಮೆಕ್ಯಾನಿಕಲ್ ಅದು. ದೆನ್ ಪೋಲಾರ್ ಮೂಮೆಂಟ್ ಆಪ್ಷನ್ ಇದನ್ನು ಆಲ್ರೆಡಿ ಸಾಲ್ವ್ ಮಾಡಿದ್ದೀವಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಪೇರ್ ಈಸ್ ನಾಟ್ ಕರೆಕ್ಟ್ಲಿ ಮ್ಯಾಚ್ಡ್. ಸ್ಲೆಂಡರ್ನೆಸ್ ರೇಷಿಯೋ, ದ ರೇಷಿಯೋ ಆಫ್ ಲೆಂತ್ ಆಫ್ ದ ಕಾಲಮ್ ಟು ದ ಲೀಸ್ಟ್ ರೇಡಿಯಸ್ ಗೈರೇಷನ್ ಕರೆಕ್ಟ್ ಅದ. ಬಕ್ಲಿಂಗ್ ಫ್ಯಾಕ್ಟರ್, ದ ರೇಷಿಯೋ ಆಫ್ ಮ್ಯಾಕ್ಸಿಮಮ್ ಲೋಡ್ ಟು ದ ಪರ್ಮಿಸಿಬಲ್ ಲೋಡ್ ಆನ್ ಆನ್ ದ ಮುಂದೇನು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ ಆನ್ ದ ನೆನಪಿಲ್ಲ. ನೆಕ್ಸ್ಟ್ ಶಾರ್ಟ್ ಕಾಲಮ್, ಅ ಕಾಲಮ್ ಫಾರ್ ವಿಚ್ ಸ್ಲೆಂಡರ್ನೆಸ್ ರೇಷಿಯೋ ಈಸ್ ಲೆಸ್ ದೆನ್ 32 ಕರೆಕ್ಟ್ ದ. ನೆಕ್ಸ್ಟ್ ಸ್ಟ್ರಟ್, ದ ಮೆಂಬರ್ ಆಫ್ ಸ್ಟ್ರಕ್ಚರ್ ಈಸ್ ಇನ್ ಎನಿ ಪೊಸಿಷನ್ ಆ್ಯಂಡ್ ಕ್ಯಾರಿ ಆ್ಯನ್ ಆಕ್ಸಿಯಲ್ ಕಂಪ್ರೆಷನ್. ಓಕೆ, ಇದು ಕರೆಕ್ಟ್ ಅದ, ಇದು ಕರೆಕ್ಟ್ ಅದ. ಇದು ದ ರೇಷಿಯೋ ಆಫ್ ಮ್ಯಾಕ್ಸಿಮಮ್ ಲೋಡ್ ಟು ದ ಪರ್ಮಿಸಿಬಲ್ ಆಕ್ಸಿಯಲ್ ಲೋಡ್ ಆನ್ ದ ಕಾಲಮ್ ಆಗಿರ್ಬೇಕದು. ಇದು ಕರೆಕ್ಟ್ ಅದ. ಬಟ್ ಇದು ಸ್ಲೆಂಡರ್ನೆಸ್ ರೇಷಿಯೋ ಇದು 32 ಬರೋಂಗಿಲ್ಲ, ಇಲ್ಲಿ 12 ಬರ್ತದೆ. ಸ್ಲೆಂಡರ್ನೆಸ್ ರೇಷಿಯೋ ಗ್ರೇಟರ್ ದ್ಯಾನ್ ಈಸ್ ಲೆಸ್ ದ್ಯಾನ್ 12 ಇತ್ತು ಅಂತಂದ್ರೆ ಅದಕ್ಕೆ ಶಾರ್ಟ್ ಕಾಲಮ್ ಅಂತಾರೆ. 32 ಅದಲ್ಲ, ಅದರಿಂದ ದಿಸ್ ಈಸ್ ಅ ರಾಂಗ್ ಪೇರ್. ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್? ಯೂಲರ್ಸ್ ಫಾರ್ಮುಲಾ ಹೋಲ್ಡ್ಸ್ ಗುಡ್ ಓನ್ಲಿ ಫಾರ್ ಶಾರ್ಟ್ ಕಾಲಮ್. ಐ ತಪ್ಪು. ಓಕೆ, ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್ ಅಂತ, ಅದು ತಪ್ಪಾಯಿತು. ಅ ಶಾರ್ಟ್ ಕಾಲಮ್ ಈಸ್ ಒನ್ ವಿಚ್ ಹ್ಯಾಸ್ ದ ರೇಷಿಯೋ ಆಫ್ ಇಟ್ಸ್ ಲೆಂತ್ ಟು ಲೀಸ್ಟ್ ಲ್ಯಾಟ್ರಲ್ ಗೈರೇಷನ್ ಗ್ರೇಟರ್ ದ್ಯಾನ್ 100. ಶಾರ್ಟ್ ಕಾಲಮ್ ಇದು ತಪ್ಪು, ಅಲ್ಲ ಆಲ್ರೆಡಿ ಹೇಳಿ 12 ಅಂತೇಳಿ, ಅಂದರೆ ಸ್ಲೆಂಡರ್ನೆಸ್ ರೇಷಿಯೋ. ಕಾಲಮ್ ವಿತ್ ಬೋತ್ ಎಂಡ್ಸ್ ಫಿಕ್ಸ್ಡ್ ಹ್ಯಾಸ್ ಮಿನಿಮಮ್ ಇಕ್ವಿವೆಲೆಂಟ್
ಹ್ಯಾಸ್ ಮಿನಿಮಮ್ ಇಕ್ವಲೆಂಟ್ ಆರ್ ಎಫೆಕ್ಟಿವ್ ಲೆಂತ್ ಎಲ್ ಬೈ ಟೂ ಇರ್ತೈತಿ. ಹೌದಾ? ಹೌದು, ಇದ ಫಿಕ್ಸ್ಡ್ ಇತ್ತು ಅಂದ್ರೆ ಎಲ್ ಬೈ ಟೂ, ಇದಕ್ಕಿಂತ ಸಣ್ಣ ಯಾವಿಲ್ಲ. ಒಂದದ ಎಲ್ ಬೈ ರೂಟ್ ಟೂ ಅದ, ಇನ್ನೊಂದು 2L ಅದ, ಇನ್ನೊಂದು ಎಲ್ ಅದ, ಅದರಿಂದ ಇದ ಮಿನಿಮಮ್. ನೆಕ್ಸ್ಟ್, ದ ಇಕ್ವಲೆಂಟ್ ಲೆಂತ್ ಆಫ್ ದ ಕಾಲಮ್ ವಿತ್ ಒನ್ ಎಂಡ್ ಫಿಕ್ಸ್ಡ್ ಅಂಡ್ ಅದರ್ ಎಂಡ್ ಹಿಂಜ್ ಈಸ್ ಆಫ್ ಇಟ್ಸ್ ಆಕ್ಚುಯಲ್ ಲೆಂತ್. ದ ಇಕ್ವಲೆಂಟ್ ಲೆಂತ್ ಆಫ್ ದ ಕಾಲಮ್ ವಿತ್ ಒನ್ ಎಂಡ್ ಫಿಕ್ಸ್ಡ್ ಅಂಡ್ ಅದರ್ ಎಂಡ್ ಹಿಂಜ್ ಈಸ್ ಹಾಫ್ ಆಫ್ ಇಟ್ಸ್ ಆಕ್ಚುಯಲ್ ಲೆಂತ್. ತಪ್ಪು, ಹಾಫ್ ಇಲ್ಲದ 1/√2 ಅದ. ದೇರ್ಫೋರ್ ದಿಸ್ ಇಸ್ ಆಲ್ಸೋ ರೈಟ್, ದಿಸ್ ಇಸ್ ಅ ಕರೆಕ್ಟ್ ಆನ್ಸರ್. ಓಕೆನಾ? ನೆಕ್ಸ್ಟ್ ವಿಲ್ ಮೂವ್ ಫಾಸ್ಟ್. ಬಕ್ಲಿಂಗ್ ಆಫ್, ಒಂದು ನಿಮಿಷ ಇಲ್ಲೇ. ನೆಕ್ಸ್ಟ್, ಬಕ್ಲಿಂಗ್ ಆಫ್ ಲಾಂಗ್ ಕಾಲಮ್ ಕಾಸಸ್ ಪ್ಲಾಸ್ಟಿಕ್ ಡಿಫಾರ್ಮೇಷನ್. ಬಕ್ಲಿಂಗ್ ಆಫ್ ಲಾಂಗ್ ಕಾಲಮ್ಸ್, ಲಾಂಗ್ ಕಾಲಮ್ ಪ್ಲಾಸ್ಟಿಕ್ ಡಿಫಾರ್ಮೇಷನ್. ಇನ್ ಬಕಲ್ಡ್ ಕಾಲಮ್ ದ ಸ್ಟ್ರೆಸ್ ಡು ನಾಟ್ ಎಕ್ಸೀಡ್ ದ ಈಲ್ಡ್ ಸ್ಟ್ರೆಸ್. ಇದು ಪ್ಲಾಸ್ಟಿಕ್ ಥಿಯರಿ ಒಳಗೆ ಬರ್ತದೆ, ಇದು ಪ್ಲಾಸ್ಟಿಕ್ ಥಿಯರಿ ಒಳಗಡೆ, ನಾಟ್ ಇನ್ ಕಾಲಮ್ ಚಾಪ್ಟರ್. ನೆಕ್ಸ್ಟ್, ಇಲ್ಲೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅದ, ಇದು ಆ್ಯಕ್ಚುಲಿ ಗೇಟ್ ಕ್ವೆಶನ್, ಕರೆಕ್ಟ್. ದೆನ್ ಪಿ ಕ್ಯೂ ಆಫ್ ಲೆಂತ್ ಎಲ್ ಆ್ಯಂಡ್ ವಿತ್ ಫ್ಲೆಕ್ಚರಲ್ ರಿಜಿಡಿಟಿ ಇ ಐ ಈಸ್ ಹಿಂಜ್ಡ್ ಅಟ್ ಬೋತ್ ಎಂಡ್ಸ್, ಕರೆಕ್ಟ್. ಫಾರ್ ವಾಟ್ ಮಿನಿಮಮ್ ಫೋರ್ಸ್ ಎಫ್ ಇಟ್ ಈಸ್ ಎಕ್ಸ್ಪೆಕ್ಟೆಡ್ ಟು ಬಕಲ್ ಅಂತ ಕೇಳಿದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಆ್ಯಕ್ಚುಲಿ ನಮ್ಮ ಕೆ ಪಿ ಎಸ್ ಸಿಗಳಿಗೆ ಇಂಥವು ಕೇಳಲಿಕ್ಕಿಲ್ಲ. ಯಾವಾಗಲೂ ಕಾಲಮ್ ಅಂತಂದರೆ ಬಕ್ಲಿಂಗ್ ಲೋಡ್ ನಾವು ಯಾವಾಗಲೂ ಈ ಡೈರೆಕ್ಷನ್ ಒಳಗೆ ಹಾಕ್ಬೇಕು, ಈ ಡೈರೆಕ್ಷನ್ ಒಳಗೆ ಹಾಕ್ಬೇಕು, ಕರೆಕ್ಟ. ಬಟ್ ಈ ಡೈರೆಕ್ಷನ್ ಒಳಗಡೆ ಹಾಕ್ಬೇಕಾದ್ರೆ, ಬಟ್ ಕೊಟ್ಟಿರೋದು ಈ ಡೈರೆಕ್ಷನ್ ಒಳಗೆ ಕೊಟ್ಟಿರೋದು. ಇದನ್ನ ಹಿಂಗೆ ರಿಸಾಲ್ವ್ ಮಾಡಬೇಕು. ಇದನ್ನ ಹಿಂಗೆ ರಿಸಾಲ್ವ್ ಮಾಡಬೇಕಾದ್ರೆ ಇಲ್ಲಿ ಒಂದು 90 ಡಿಗ್ರಿ ತಗೋಬೇಕು. ಇದು 45 ಡಿಗ್ರಿ ಇತ್ತು ಅಂತಂದರೆ ಮತ್ತೆ ಯಾವುದು, ಇದು 45 ಡಿಗ್ರಿ ಇರ್ತದೆ, ಕರೆಕ್ಟ. ಹಿಂಗೆ ತೊಗೊಂಡ್ರೆ ಇದು 45 ಡಿಗ್ರಿ ಅದ ಅಂದ್ರೆ ಇದು 45 ಡಿಗ್ರಿ ಇರ್ತದೆ. ಇದು 45 ಡಿಗ್ರಿ ಅದ, ಇದು ಎಫ್ ಅದ, ಮತ್ತು ಇದು ಒಂದು ಪರ್ಪೆಂಡಿಕ್ಯುಲರ್, ಇದು ಒಂದು ಪರ್ಪೆಂಡಿಕ್ಯುಲರ್ ಅಂದರೆ ಇದನ್ನು ಇಲ್ಲಿ ರಿಸಾಲ್ವ್ ಮಾಡಬೇಕು. ಅಂದರೆ ಟುವರ್ಡ್ಸ್ ಥೀಟ ಅಂದ್ರೆ ಇದು ಎಫ್ ಕಾಸ್ ಥೀಟ ಆಗ್ತದೆ, ಇದು ಎಫ್ ಕಾಸ್ ಥೀಟ ಆಗ್ತದೆ. ಅಂದರೆ ಎಫ್ ಕಾಸ್ 45 ಆಗ್ತದೆ. ಅಂದರೆ ಎಫ್ ಕಾಸ್ 45 1/√2, ದೇರ್ ಫೋರ್ ಎಫ್ ಬೈ ರೂಟ್ ಟು ಫೋರ್ಸ್ ಇಲ್ಲಿ ಅಪ್ಲೈ ಮಾಡಬೇಕಾಗ್ತದೆ, ಕರೆಕ್ಟ. ಹಾಗಾದರೆ ಫಾರ್ಮುಲಾ ಏನೈತಿ? ಪಿ ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಇ ಸ್ಕ್ವೇರ್, ಬೋತ್ ಇಂಡ್ ಅಂಡ್ ಇಂಜ್ ಅಂತಂದರೆ ಎಲ್ ಸ್ಕ್ವೇರ್ ಆಗ್ತದೆ, ಕರೆಕ್ಟ. ನಾವು ಪಿ ಜಾಗದೊಳಗೆ ಏನು ಬರಬೇಕೀಗ? ಎಫ್ ಬೈ ರೂಟ್ ಟು ಈಕ್ವಲ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಆಗ್ತದೆ. ಎಫ್ ಏನಾಗ್ತದೆ ಈಗ, ಏನು ಕೇಳಿದ್ರು ಅವರು, ಫಾರ್ ವಾಟ್ ಮಿನಿಮಮ್ ಫೋರ್ಸ್ ಎಫ್ ಇಟ್ ಈಸ್ ಎಕ್ಸ್ಪೆಕ್ಟೆಡ್ ಟು ಬಕಲ್, ಅಂದರೆ ಎಫ್ ಈಕ್ವಲ್ ಟು ರೂಟ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡೆಡ್ ಬೈ ಎಲ್ ಸ್ಕ್ವೇರ್ ಆನ್ಸರ್ ಆಗ್ತದೆ. ರೂಟ್ ಟು ಪೈ ಸ್ಕ್ವೇರ್ ಇ ಐ ಡಿವೈಡ್ ಬೈ ಎಲ್ ಸ್ಕ್ವೇರ್ ಆನ್ಸರ್ ಆಗ್ತದೆ. ಇದು ಅಲ್ಲ, ಇದು ಅಲ್ಲ, ಇದಲ್ಲ, ಕರೆಕ್ಟಾ? ದಿಸ್ ಇಸ್ ಅ ಕರೆಕ್ಟ್ ಆನ್ಸರ್. ಥ್ಯಾಂಕ್ ಯು ವೆರಿ ಮಚ್. ಇಲ್ಲಿ ತನಕ ಏನೆಲ್ಲ ಪ್ರಾಬ್ಲಮ್ಸ್ ಅದಲ್ಲ, ಇವೆಲ್ಲವೂ ಅಬೌಟ್ ಕಾಲಮ್ಸ್ ಆಗಿದ್ದು. ಇಲ್ಲಿಗೆ ಸ್ಟ್ರೆಂತ್ ಆಫ್ ಮಟೀರಿಯಲ್ ಎಂಡ್ಸ್, ಸ್ಟ್ರೆಂತ್ ಆಫ್ ಮಟೀರಿಯಲ್ ಮೇಲೆಗಡೆ ಆಲ್ ಕ್ವಶನ್ಸ್ ಆಲ್ ಟಾಪಿಕ್ಸನ್ನು ಕವರ್ ಮಾಡಿದ. ನೆಕ್ಸ್ಟ್ ಕ್ಲಾಸಿಂದ ನಾವೇನು ಮಾಡೋಣ ಅಂದರೆ ಸ್ಟ್ರಕ್ಚರಲ್ ಅನಾಲಿಸಿಸ್ಗೆ ಹೋಗೋಣ. ಸ್ಟ್ರಕ್ಚರಲ್ ಅನಾಲಿಸಿಸಲ್ಲಿ ಕೆಲವು ಚಾಪ್ಟರ್ಸನ್ನು ಮಾತ್ರ ಡಿಸ್ಕಷನ್ ಮಾಡ್ತೀನಿ. ಒಂದು ಬೇಸಿಕ್ ಅದ, ಕೆ ಐ ಮತ್ತು ಎಸ್ ಐ ಅದ. ನೆಕ್ಸ್ಟ್ ಮೆಥಡ್ಸ್ ಆಫ್ ಸ್ಟ್ರಕ್ಚರಲ್ ಅನಾಲಿಸಿಸು ಒಂದು ಇದ್ರ ಮೇಲೆ, ಮತ್ತು ಇದ್ರ ಮೇಲೆ ಒಂದು ವೀಡಿಯೋ ಮಾಡ್ತೀನಿ, ಇದ್ರ ಮೇಲೆ ಒಂದು ವೀಡಿಯೋ ಮಾಡ್ತೀನಿ. ಇವೆರಡನ್ನೂ ಒಂದ ಮಾಡ್ಬೋದು, ಬಟ್ ಮಾಡಿದ್ರೆ ಕನ್ಫ್ಯೂಸ್ ಆಗ್ತದೆ. ಅದ್ರ ಸಲುವಾಗಿ ಇದನ್ನು ಮಾಡೋಣ, ಸ್ವಲ್ಪ ಒಂದಿನ ಬಿಟ್ಟು ಮತ್ತು ಇದನ್ನು ಮಾಡೋಣ. ಇವೆರಡರ ಮೇಲೆ 2 ದಿನ ಆಗ್ತದೆ. ನೆಕ್ಸ್ಟ್ ಸ್ಟ್ರಕ್ಚರಲ್ ಅನಾಲಿಸಿಸ್ ಮೆಥಡ್ ಅದಾವ, ಮೆಥಡ್ಸ್ ಮೇಲೆ 1 ದಿನ ಆಗ್ತದೆ. ಇದಾಯಿತು. ನೆಕ್ಸ್ಟ್ ಟ್ರಸ್ಸಸ್ ಬರ್ತದೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್. ಇದು ಟ್ರಸ್ ಮೇಲೆ 1 ಮಾಡೋಣ. ಇದಾದಮೇಲೆ ಪ್ರಾಪ್ಡ್ ಕ್ಯಾಂಟಿಲಿವರ್ಸ್, ಪ್ರಾಪ್ಡ್ ಕ್ಯಾಂಟಿಲಿವರ್ಸ್ ಮೇಲೆ ಒಂದು ದಿನ ತಗೊಳ್ಳೋಣ, ಒಂದು ಕಾನ್ಸೆಪ್ಟ್. ಇದಾದಮೇಲೆ ಇಂಡಿಟರ್ಮಿನೇಟ್ ಬೀಮ್ಸ್ ಎಲ್ಲ ಸೇರಿ ಒಂದೇ ಸತಿ ಹೇಳ್ಬಿಡ್ತೀನಿ. ಯಾವುದ್ಯಾವುದು? ಮೊಮೆಂಟ್ ಡಿಸ್ಟ್ರಿಬ್ಯೂಷನ್ ಮೆಥಡ್, ಕಾನೀಸ್ ಮೆಥಡ್ ಬೇಡ ಬಿಟ್ಬಿಡಿ, ಮೊಮೆಂಟ್ ಡಿಸ್ಟ್ರಿಬ್ಯೂಷನ್ ಮೆಥಡ್, ಮ್ಯಾಟ್ರಿಕ್ಸ್ ಮೆಥಡ್, ಅದು ಸ್ಲೋಪ್ ಡಿಫ್ಲೆಕ್ಷನ್ ಮೆಥಡ್, ಇವಿಷ್ಟನ್ನು ಒಂದೇ ದಿನದೊಳಗೆ ಕವರ್ ಮಾಡಿಬಿಡೋಣ. ಇದಾದಮೇಲೆ ಇನ್ಫ್ಲುಯೆನ್ಸ್ ಲೈನ್ ಡಯಾಗ್ರಾಮ್ಗೆ ಹೋಗೋಣ, ಇನ್ಫ್ಲುಯೆನ್ಸ್ ಲೈನ್ ಡಯಾಗ್ರಾಮ್ಗೆ ಹೋಗೋಣ. ಓಕೆನಾ? ಇದು ಆದಮೇಲೆ ಆರ್ಚಸ್ ಆ್ಯಂಡ್ ಕೇಬಲ್ಸ್ ನೋಡೋಣ. ಆರ್ಚಸ್ ಆ್ಯಂಡ್ ಕೇಬಲ್ಸ್ ನೋಡೋಣ ಅಂದರೆ ನಿಮ್ಮ ಪಿ ಡಬ್ಲ್ಯೂ ಡಿಯಲ್ಲಿ ಬರೆದಿರ್ತಕ್ಕಂಥ ಅಡ್ವಾನ್ಸ್ ಸ್ಟ್ರಕ್ಚರ್ಸ್ ಅಂತೇನು ಬರೆದಿದ್ದಾರಲ್ಲ, ಅಡ್ವಾನ್ಸ್ ಸ್ಟ್ರಕ್ಚರ್ಸ್ ಅಂತ ಏನೇನು ಬರೆದಿದ್ದಾರಲ್ಲ ಅದೆಲ್ಲ ಕಾನ್ಸೆಪ್ಟು ಮುಗಿತೈತಿ. ಏನಿಲ್ಲ ಅಂದರೆ ಮಿನಿಮಮ್ ಒಂದು 2 3 3 4 5
ನಾಲ್ಕೈದು ಆರು ಏಳು ಎಂಟು, ಇನ್ನೊಂದು 8 ದಿನದೊಳಗೆ ಎಸೆ ಪೂರ ಮುಗಿದ್ಬಿಡ್ತದ. ಅಂದ್ರೆ ಟೋಟಲ್ ಸ್ಟ್ರಕ್ಚರ್ಸ್ ಮುಗಿದ್ಬಿಡ್ತದೆ. ಮಿಡಲ್ ಯಾವುದಾದ್ರು ಒಂದು ಸಂಡೇ ಬಂತಂದ್ರೆ 7 ದಿನದಾಗ ಅಥವಾ 6 ದಿನದೊಳಗೂ ಮುಗಿಬೋದು. ಮಿಡಲ್ ಅಂದರೆ ಈ ಸಂಡೆ ಬೇಡ, ಈ ಸಂಡೆ ಒಂದು ಎಕ್ಸಾಮ್ ಅದ. ದೇರ್ ಫೋರ್ 7 to 6 ಡೇಸ್ ಒಳಗಡೆ ವಿ ವಿಲ್ ಫಿನಿಶ್ ಅಡ್ವಾನ್ಸ್ ಸ್ಟ್ರಕ್ಚರ್ಸ್ ವಿಚ್ ಇಸ್ ಮೆನ್ಷನ್ಡ್ ಇನ್ ದ ಸಿಲೆಬಸ್. ಥ್ಯಾಂಕ್ ಯು ವೆರಿ ಮಚ್.